ದುರುಳೆಯ ನಿನ್ನಯ ಮದವನ್ನು ಮುರಿದು ದುರುಳೆಯ ನಿನ್ನಯ ಮದವನ್ನು ಮುರಿದು ಕಡುಮದದಿಂದಲೇ ಮೆರೆಯುವ ನೀಚ ಕಡುಮದದಿಂದಲೇ ಮೆರೆಯುವ ನೀಚ ಕನಮದದಿಂದ ಗರ್ವದಿ ಮೆರೆದು ಕನಮದದಿಂದ ಗರ್ವದಿ ಮೆರೆದು ಧರ್ಮರತ್ನನನ್ನು ಎಂದಿರುವೆಚಿ ಧರ್ಮರತ್ನನನ್ನು ಎಂದಿರುವೆಚಿ ಚಲವ ಸಾಧಿಸಿ ದರೆಯಳು ಮೆರೆಯುವೆ ಚಲವ ಸಾಧಿಸಿ ದರೆಯಳು ಮೆರೆಯುವೆ ಹದಮ ನಿನ್ನಯ ಮದವನ್ನು ಮುರಿವೆ ಹದಮನ ನಿನ್ನಯ ಮದವನ್ನು ಮುರಿವೆ ಬರದಿ ಜಯಿಸುವೆ ಬಂಡರ ನಾನು ಬರದಿ ಜಯಿಸುವೆ ಬಂಡರ ನಾನು ದುರ್ಮದಾಂತನೇ ಮೆರೆಯುವೆ ಏಕೆ ದುರ್ಮದಾಂತನೇ ಮೆರೆಯುವೆ ಏಕೆ ಬಂಡನೆ ಚಿಪುಂಡನೆ ಪುಂಡನೆ ಚಿಬಂಡನೆ ಬಂಡನೆ ಚಿಪುಂಡನೆ ಪುಂಡನೆ ಚಿಬಂಡನೆ ಬಂಡನೆ ಚಿಪುಂಡನೆ ಪುಂಡನೆ ಚಿಬಂಡನೆ ದುರಾಸೆಯಿಂದ ಧರ್ಮದ ಅಧಿಕಾರಿಗೆ ದಂಡನ ಅಧಿಕಾರಿಯಾದವಲ್ಲೇ ಪಾಪಿ. ಲೋಭಿಯ ಹೃದಯದಲ್ಲಿ ದಾನಿಗೆ ಸ್ಥಾನವಿರುವುದೇ ಇಲ್ಲ ಇಲ್ಲ ನೀನೊಬ್ಬ ದುರಾಸೆಯ ಪಿಸಾಚಿ. ಶತಕೋಟಿ ಭೂಪಾಲಕಳಾಡಿದ ರಾಜ್ಯ ಸಿರಿಯು ನನ್ನದೆಂದು ಭಾವಿಸಿರುವ ಮೂರ್ಖ. ಮಾನವನಾದ ನಿನಗೆ ಮರಣವು ತಪ್ಪಿದ್ದಲ್ಲ. ಯೌವನ ಮದದಿಂದ ಧನಮದ ರಾಜ್ಯ ಮದಗಳು ಸಾವಿನ ಸಮಯದಲ್ಲಿ ನಿನ್ನ ಅವನತಿಯನ್ನು ಬಯಸುತ್ತಿದೆ. ಛೀ ನರವು ನನ್ನದು ಎಂದು ನರಕಕ್ಕೆ ಹೋಗುವ ಪಾಪಾತ್ಮ. ಈಗಲಾದರೂ ಕಾಮ ಕ್ರೋಧಗಳನ್ನು ಕಡೆಗಾಣಿಸು, ಇಲ್ಲವಾದರೆ ಕಣ್ಣೀರಿನಲ್ಲಿ ಕೈ ತೊಳೆಯಬೇಕಾಗುತ್ತದೆ. ತಲೆ ಬಾಗಲೇಬೇಕು ತಲೆ ತಲೆ ಬಾಗಲೇಬೇಕು ತಲೆ ಬಾಗಲೇಬೇಕು. ಸತ್ತು ಯಾರು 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 ಎದುರಿಗೆ ನಿಂತು ಮಾತನಾಡುತ್ತಿರೋರು ಯಾರು? ನಾನು ಈ ಮೌನವೇದನೊಡನೆ ಸಾಹಸ ಶಕ್ತಿ ಇದ್ದರೆ ಬಾ ಮುಂದೆ, ಆಸಕ್ತನಾದರೆ ಮುಂದಕ್ಕೆ ಹೋಗು. ಈ ಮಾನವನ ಕಡ್ಕಕ್ಕೆ ಶಿರಬೇಡ. ಖಡ್ಗ ಮಾನವೇಂದ್ರ, ಖಡ್ಗ ಮಾನವೇಂದ್ರ, ಖಡ್ಗವನ್ನು ಬಿಟ್ಟು ಅಂತರ್ಮುಖನಾಗಿ ನೋಡು. ಅಂತರ್ಮುಖನಾಗಿ ನೋಡು. ಅಹಂಕಾರವನ್ನು ಬಿಟ್ಟು ಶಾಂತಿ ಸಭೆಗೆ ಮೂರ್ಖ, ಅದನ್ನೇ ಮಾತನಾಡುತ್ತಿರುವೆಯ ಪಾಪಿ. ನಿನ್ನನ್ನು ಈ ಕರಗಳಿಂದ ಬಂಧಿಸಿಕೊಳ್ಳುತ್ತೇನೆ. ನಾನು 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 ನಿನ್ನ ಹೃದಯ ಮಧ್ಯದಲ್ಲಿ ಅಡಗಿರುವೆನು. ನಿನಗೆ ಧೈರ್ಯವಿದ್ದರೆ ನಿನ್ನ ಶಿರಸ್ಸನ್ನು ಕತ್ತರಿಸಿಕೋ, ಆಗ ನಾನು ಹೊರಕ್ಕೆ ಬರುತ್ತೇನೆ. ನನ್ನ ಹೃದಯ ಮಧ್ಯದಲ್ಲಿ ಅಡಗಿರುವನೆ. ಸಾವಿನ ಸಿದ್ಧತೆ ಎಂದರೆ ತಂದೆಗೆ ವಿರುದ್ಧವಾದ ಒಬ್ಬನಿಂದಲೇ ಯಾರವ ಪಾಪಿ, ನಿನ್ನನ್ನು ಈ ಕರಗಳಿಂದ ಬಂಧಿಸಿಕೊಳ್ಳುತ್ತೇನೆ. ಆ ದ್ರೋಹಿಯು ಮಾಡುವಾದನಲ್ಲ. ಚೆಲಿಪೆ ಎನ್ನದೆ ಕಲಿಸಿರುವ ಚೆಲಿಪೆ ಎನ್ನದೆ ಅರದಿ ಸಾರಿ ತಳ ತಾಯಪ್ಪ ಕಡ್ಕದಿ
ಬಳ ತಳಪ ಕಡ್ಕದಿ ತುಳಿದ ಬಂದಲೇ ಮದವನ ಮುರಿವೆ ತುಳಿದಿಂದಲೇ ಮದವನ ಮುರಿವೆ ಈ ಕರಗಿಸಿರವ ಚೇರಿಪೆ ಹಿಂದಲೇ ಕಳ್ಳನಂತೆ ಓಡಿ ಹೋದನು ಆ ಕಳ್ಳನು ಬೆಲ್ಲ ಬಿಡ್ರೆ ಇದು ವಿಧಿ ಲೀಲೆ ಮಾಯದ ಜ್ವಾಲೆ ಅಯ್ಯೋ ಕಾಣಲು ದೇವಾ ಈ ನಿನ್ನ ಲೀಲೆ ಅಯ್ಯೋ ಬಯಸಿದಾತೆ ಬಾಳು ಗೆಡಿಸಿತು ಬಯಸಿದಾತೆ ಬಾಳು ಗೆಡಿಸಿತು ನ್ಯಾಯವಿದೆ ದೇವಾ ನ್ಯಾಯವಿದೆ ದೇವಾ ಏನಿದು ವಿಧಿ ಲೀಲೆ ಮಾಯದ ಜ್ವಾಲೆ ಅಯ್ಯೋ ತಾನೊಂದು ಬಯಸಿದರೆ ದೈವವೊಂದು ಎಣಿಸಿತು ಎಂಬಂತೆ ಸಕಲ ಐಶ್ವರ್ಯವಿದ್ದರೆ ಅಹಂಕಾರಕ್ಕೆ ಮಿತಿಯೇ ಇರುವುದಿಲ್ಲ. ಕಡು ಬಡವನಾದರೆ ದಾರಿದ್ರ್ಯ ದುಃಖವೂ ತಪ್ಪಿದ್ದಲ್ಲ. ಹೇ ದೀನ ಬಂದು ನಿನ್ನ ಕಪಟ ನಾಟಕ ಸೂತ್ರದಲ್ಲಿ ನೂತನ ನ್ಯಾಯವಾಗಿ ಯುವರಾಜ ಸತ್ಯಮೂರ್ತಿಯನ್ನು ನಿನ್ನ ಕೈಗೊಂಬೆಯಾಗಿ ಮಾಡಿಕೊಂಡಿರಿಯ. ಈ ಲೋಭಿಯ ರಾಜ್ಯಕ್ಕಿಂತ ಕ್ರೂರ ಮೃಗಗಳಿರುವ ಆ ಗಾನನವೇ ಲೇಸು. ಮುಕ್ತಿಯ ಕರುಣಿಸೋ ದೀನನ ಮೇಲೆ ಮುಕ್ತಿಯ ಕರುಣಿಸೋ ದೀನನ ಮೇಲೆ ಭಕ್ತ ಬಾಂಧವನೇ ದೇವಾ ಭಕ್ತ ಬಾಂಧವನೇ ದೇವಾ ಕೇಳಿದು ವಿಧಿ ಲೀಲೆ ಮಾಯದ ಜ್ವಾಲೆ ದೇವಾ ಅಯ್ಯೋ ಮಾಯ ಜಗವಿದು ಮೋಹದ ಮಡಿವು ಅಯ್ಯೋ ಕಲಿವರಗಾನ ವಿಧಿ ಬರಹಾವಿದು ಮಾಯ ಜಗವಿದು ಮೋಹದ ಮಡಿವು ಮರಣವ ಮರೆತು ದಿನ ಮದದಿಂದಲೇ ಮರಣವ ಮರೆತು
ದಿನ ಮದದಿಂದಲೇ ಹಸಿವನು ನೀಗುವ ಸ್ಥಿತಿಪತಿ ತಾನೆಂದು ಸ್ಥಿತಿಪತಿ ತಾನೆಂದು ಹಸುವನ ನೀಗುವ ಮಾಯಾ ಜಗವಿದು ಮೋಹದ ಮಡಿವು. ಅಯ್ಯೋ ಅಯ್ಯೋ, ಬಾಳು ಬರಿದಾಯಿತು, ಅನ್ನ ವಸ್ತ್ರಗಳಿಲ್ಲದೆ ರೋಗದ ಗೂಡಾಯಿತು. ಮುಂದೆ ಯಾವ ಕಬರಿಯೂ ಸಹ ನನಗೆ ಗೋಚರಿಸುವುದಿಲ್ಲ. ಈ ಜೀವಿತವಿದ್ದೇನೂ ಸಾಧಿಸಬೇಕು. ಹೇ ಭಗವಾನ್, ನನ್ನ ಸಾವಿಗೆ ಆಗ್ನೆಯನ್ನು ಕೊಡು ದೇವ, ಕೊಡು. ಕರೆತಲ್ಲಿ ಭಕ್ತಿಗೆ ಮೆಚ್ಚಿದೆನು ನಿನ್ನಯ ಭಕ್ತಿಗೆ. ಸಚ್ಚಂದ್ರನೇ ಸತ್ಯಮೂರ್ತಿಯೇ ನಿನ್ನ ಸಾಧದಿಂ ಸತ್ಯವಂ ಸಾಧಿಸಿರ್ತೊಡೆ. ಸಾಧದಿಂ ಸತ್ಯವಂ ಸಾಧಿಸಿರ್ತೊಡೆ. ಎಂದೆಂದು ನೆಲೆಸಿರುವೆ ನಿನ್ನಯ ಹೃದಯದ ನೀನಾನು. ಸತ್ಯಮೂರ್ತಿ, ಸತ್ಯಮೂರ್ತಿ, ನಿನ್ನ ಶಾಪವು ವಿಮೋಚನೆ ಆಯಿತು. ಪರಮಾತ್ಮ ಪ್ರತ್ಯಕ್ಷನಾದೆಯಾ ತಂದೆ? ಹರಿ ಕೇಶವ ಭಕ್ತ ಬಾಂಧವ, ಹರಿ ಕೇಶವ. ಪರಮಾತ್ಮ ಸತ್ಯಮೂರ್ತಿ, ಭವ ಭಯ ದೋರ ಕರುಣ ಸಾಗರ, ಆ ಆ ಪರಮಾತ್ಮ ಸತ್ಯಮೂರ್ತಿ, ಭವ ಭಯ ದೋರ ಕರುಣ ಸಾಗರ, ಕಮಲ ರಮಣ ಕರುಣ ಬರಣ. ಕಮಲ ರಮಣ ಕರುಣ ಬರಣ, ಪಾಲಿಸೋ ಶ್ರೀ ನೀಲಮೇಘ ಸಾಮ. ಹರಿ ಕೇಶವ ಭಕ್ತ ಬಾಂಧವ, ಹರಿ ಕೇಶವ. ಪರಮಾತ್ಮ ಸತ್ಯಮೂರ್ತಿ, ಜಗದೋಳ್ದಾರ ಶಂಕು ಚಕ್ರಧಾರ, ಆ ಆ ಜಗದೋಳ್ದಾರ ಶಂಕು ಚಕ್ರಧಾರ, ನಿಗಮೋದಾರ ಮಕ
ಪಾಲಿಸೋ ಶ್ರೀ ನೀಲಮೇಘ ಸಾಮ ಹರಿಕೆ ಸವ ಭಕ್ತ ಬಾಂಧವ ಹರಿಕೆ ಸವ ಪರಮಾತ್ಮ ಅದೃಷ್ಟನಾದ ಪರಮಾತ್ಮ ಪ್ರತ್ಯಕ್ಷನಾದ ಪರಮಾತ್ಮ ಪರಮಾತ್ಮ ಪ್ರತ್ಯಕ್ಷನಾದ ತಂದೆ. ಸತ್ಯಮೂರ್ತಿ, ನಿನ್ನ ಭಕ್ತಿಗೆ ಮೆಚ್ಚಿದೆನು. ಹಾ ಮಾಯವಾದ ತಂದೆ. ಅಮ್ಮ. ರಾಜಪುತ್ರನಾಗಿ ಹುಟ್ಟಿ ಕ್ಷತ್ರಿಯ ಕುಲ ಕಂಠೀರವನಾಗಿ ಈ ರೀತಿ ಕಾರಾಗೃಹ ವಾಸವು ನಿನ್ನದಾಯ್ತಿ ಕಂದ, ನಿನ್ನದಾಯ್ತಿ. ಅಮ್ಮ ಸ್ವಾಮಿ, ನನ್ನನ್ನು ಕೈ ಹಿಡಿದ ಪಾಪವೇ ನಿಮಗೆ ಈ ಕಾರಾಗೃಹವು ಪ್ರಾಪ್ತಿಯಾಯಿತು. ಈ ಸ್ತ್ರೀ ಜನ್ಮವು ಹೊಟ್ಟಿನಿಂದ ಕೊನೆಯವರೆಗೂ ಕಷ್ಟವನ್ನೇ ಅನುಭವಿಸಬೇಕು. ಇಂಥ ಪಾಪಿ ಸ್ತ್ರೀ ಜನ್ಮವು ಹೊಟ್ಟೆ ಫಲವೇನು ಸ್ವಾಮಿ? ನಾನು ಹುಟ್ಟಿದಾಗಲೇ ಅತಿ ಸಡಗರದಿಂದ ಸಲಗಿ ವಿವಾಹ ಮಾಡಿ ಅಳಿಸಿರುತ್ತಿರುವೆಯಾ? ಕಂದ, ನಿನ್ನ ಬುದ್ಧಿ ಮಾಂದ್ಯತೆಯನ್ನು ನಾನು ಏನೆಂದು ತಾನೇ ಹೇಳಲಿ? ವಿವಾಹವಾದ ತಾರುಣ್ಯದಲ್ಲಿ ಸತಿಯೊಡನೆ ಸರಸ ಸಲ್ಲಾಪದಿಂದ ಕಾಲ ಕಳೆಯೋದನ್ನು ಬಿಟ್ಟು ಈ ರೀತಿ ಪಿತನೊಡನೆ ವೈರತ್ವವನ್ನು ಕೊಟ್ಟು ಕುಟುಂಬದ ಕಣ್ಣಿಗೆ ಕಾರಣವಾದಿಲ್ಲ ಕಂದ, ಕಾರಣವಾದಿಲ್ಲ. ನಿಜ ತಾಯಿ, ನಿಜ. ಮಾತೆ ಮರುಕದ ನುಡಿಯು ಇದು ಎತ್ತವಾಗುವುದು. ಕರ್ತವ್ಯದ ಹಾದಿಯಲ್ಲಿ ಇದೇನೇಕೆ ವಂಚಿಸಲಿಲ್ಲ ತಾಯಿ? ಸ್ವಾಮಿ, ಹಸುವಿನಿಂದ ಬಳಲುತ್ತಿದ್ದರೂ ನಿಮ್ಮ ಈ ಬಳಲಿದ ಧ್ವನಿಯೋ ನನ್ನ ಹೃದಯವನ್ನೇ ಕಂಪಿಸುತ್ತಿರುವುದು. ದಯಮಾಡಿ ಮೊದಲು ಊಟ ಮಾಡಿ ಸ್ವಾಮಿ. ಹೌದು ಕಂದ, ನನ್ನ ಮಾತನ್ನು ಕೇಳಿ ಊಟವನ್ನು ಮಾಡು ಕಂದ, ಮಾಡು. ಏನು ತಾಯಿ ಹೀಗೆ ಹೇಳುತ್ತಿರುವೆ? ತಂದೆಯವರು ಆಹಾರವನ್ನು ಕೊಡದಂತೆ ಕೊಲ್ಲುತ್ತೇನೆಂದು ಆಜ್ಞೆ ಮಾಡಿರುವರು. ಸ್ವಾಮಿ, ನಾನು ಕಳ್ಳತನದಿಂದ ಆಹಾರವನ್ನು ತಿಂದು ಸತ್ಯಕ್ಕೆ ಮೃತ್ಯು ಆಗಲೇ. ಸ್ವಾಮಿ, ಹಾಗನ್ನಬೇಡಿ. ಈಗ ನೀವು ಊಟ ಬೇಡವೆಂದರೆ ತಂದೆಯೊಡನೆ ಮಗನು ವೈರತ್ವವನ್ನು ಸಾಧಿಸದಂತಾಗುವುದಿಲ್ಲವೇ? ದಯಮಾಡಿ ನಿಮ್ಮಲ್ಲಿ ಬೇಡಿಕೊಳ್ಳುವೆನು. ಅತ್ತೆಯವರೇ, ಮೊದಲು ಊಟವನ್ನು ಬಡಿಸಿ. ಕುಮಾರ, ನಿನ್ನ ತಂದೆಯವರು ಮುಂಗೋಪಿ, ಅದಕ್ಕಾಗಿ ನಾನು ಚಿಂತಿಸಬೇಕಾಗಿದೆ. ನೋಡು, ನಿಮ್ಮ ತಂದೆಯು ಬರುವುದರೊಳಗಾಗಿ ಊಟವನ್ನು ಮಾಡುತ್ತಾರೆ. ಸ್ವಾಮಿ, ಮಾತನ್ನು ಕೇಳಿ ಸ್ವಾಮಿ, ಊಟ. ಪರಮಾತ್ಮ, ಬಿಟ್ಟತರ ದಿಟ್ಟತನ, ಪ್ರತಿಜ್ಞಾ, ಮಾತೆಯ ಕನಿಕರದ ನುಡಿಯು, ಪತ್ನಿಯ ರೋದನ. ಹೇ ವಿಶ್ವರೂಪ, ಈ ಸತ್ಯನನ್ನು ಸತ್ಯಭ್ರಷ್ಟನಾಗಿ ಮಾಡಿ ಅವನಿಗೆ ಆಗಲಿ. ಕೊಡುತ್ತಾಯೇ ಕೊಡು. ಕುಮಾರ, ನೀನು ಕಂದನಾಗಿದ್ದಾಗ ಇನ್ನು ನಾನಿರುವವರೆಗೂ ಅನ್ನವನ್ನು ತಿನ್ನಲು ಬಿಡುವುದಿಲ್ಲ. ಮಾವನವರು ಬಳಲಿದ ನನ್ನ ಸ್ವಾಮಿಗೆ ಆಹಾರವನ್ನು ನೀಡುತ್ತಿದ್ದೇನೆ. ದಯಮಾಡಿ ನನ್ನ ಪತಿಯನ್ನು ಹಿಂಸಿಸಬೇಡಿ ಮಾವನವರೇ. ಚೋರತನದಿಂದ ಆಹಾರವನ್ನು ಕೊಡುತ್ತಿರುವೆಯಾ? ನಿನ್ನಿಂದಲೇ ಈ ಹವಿಬೇಕಿ ನನಗೆ ವಿರೋಧಿ ಆದನು. ನನ್ನ ಅಪ್ಪಣೆ ಇಲ್ಲದೆ ಇಲ್ಲಿಗೆ ನಿನ್ನನ್ನು ಬಿಟ್ಟವರು ಯಾರು? ಅಪ್ಪಾಜಿ, ಅಪ್ಪಾಜಿ, ಅಪ್ಪಾಜಿ. ಸ್ವಾಮಿ, ಮಾವನವರೇ, ದಯಮಾಡಿ ನನ್ನ ಪತಿಯನ್ನು ಹಿಂಸಿಸಬೇಡಿ. ಏ ದಾಸಿ, ಬಾವಿ ಮುಚ್ಚು. ನಿನ್ನ ಉತ್ತರದಿಂದ ವೃತ್ತ ನಪ್ಪಬೇಕಾಗುತ್ತದೆ. ಎಚ್ಚರ. ಪ್ರಭುಗಳ ಆಜ್ಞೆಯನ್ನು ಮೀರಿದರೆ ಮರಣದಂಡನೆಯಲ್ಲವೇ ತಾಯಿ? ಎಷ್ಟೇ ಆದರೂ ಎತ್ತ ಕರುಳಲ್ಲವೇ? ಪ್ರಭು,
ಸತ್ಯ. ಈ ದರಿದ್ರನನ್ನು ರಾಜ್ಯದಿಂದ ಹೊರದೂಡಿಸು. ಬಡೆ. ಸ್ವಾಮಿ ಬೇಡಿ ಬೇಡಿ ಮಾವನವರೇ, ನನ್ನ ಸ್ವಾಮಿಯನ್ನು ಕಳಿಸುವುದಾದರೆ ನನ್ನ ಸ್ವಾಮಿಯ ಸಂಗಡ ನನ್ನನ್ನು ಕಳಿಸಿ. ನನ್ನ ಸ್ವಾಮಿಯೇ ಇಲ್ಲದ ಈ ಮನೆಯೋ ಸ್ಮಶಾನ ಸಮಾನ. ನನ್ನನ್ನು ಕಳಿಸಿಬಿಡಿ. ಪ್ರಭು, ಮಗನೇ ಹೋದ ಮೇಲೆ ಸೊಸೆ ಇದ್ದೇನು ಪ್ರಯೋಜನ, ಕಳಿಸಿಬಿಡಿ. ಮಂತ್ರಿ, ಬಾಯನ್ನು ಮುಚ್ಚು. ಸ್ವಾಮಿ ಬೇಡಿ ಸ್ವಾಮಿ, ನನ್ನ ಕಂದನನ್ನು ಅಡವಿ ಪಾಲು ಮಾಡಬೇಡಿ. ನನ್ನ ಕಂದನನ್ನು ಅಡವಿಗೆ ಕಳಿಸಬೇಡಿ ಸ್ವಾಮಿ, ಕಳಿಸಬೇಡಿ ಸ್ವಾಮಿ, ಕಳಿಸಬೇಡಿ. ಸತ್ಯ ಸತ್ಯ. विता
ತಾನೇ ಈ ಮೂಕವೀಣೆ ಕಾಪಾಡಲೆಂದು ನೀನೊಲಿಯದೆ ಸತ್ಯ ಸತ್ಯ ಸೀನು ಇತ್ತಮ್ಮ ಸ್ವಾಮಿ, ನನ್ನ ಕನ್ನನನ್ನು ಹಡವಿ ಪಾಲು ಮಾಡಬೇಡಿ ಸ್ವಾಮಿ. ಸತ್ಯವರ್ತಿ ಸತ್ಯಮೂರ್ತಿಯರು ಹೇಗೆ ತಾನೇ ಅಡವಿಯಲ್ಲಿ ವಾಸ ಮಾಡುತ್ತೆ? ನನ್ನ ಮಾತನ್ನು ಕೇಳಿ ಸ್ವಾಮಿ, ನನ್ನ ಮಾತನ್ನು ಕೇಳಿ. ಏ ಸೀನಾ, ಬಾಯಿ ಮುಚ್ಚು. ಮಾವನವರೇ, ನಾವಿನ್ನು ಹೋಗಿ ಬರುತ್ತೇವೆ. ಮಾವನವರೇ, ನಮ್ಮನ್ನು ಆಶೀರ್ವದಿಸಿ. ಸತ್ಯ ಅಪ್ಪಾಜಿ, ಅಮ್ಮ, ಸತ್ಯ ನಮ್ಮ ಇಷ್ಟದಂತೆ ನಮ್ಮನ್ನು ಆಶೀರ್ವದಿಸಿ. ಅಮ್ಮ ಸತ್ಯ ಅಮ್ಮ ಚೀನು ಸತ್ಯ ಸತ್ಯ ಸತ್ಯ. ಸ್ವಾಮಿ. ಮಾನವೇಂದ್ರ, ಮಾನವೇಂದ್ರ, ಮುಗಿಯಿತು. ಇಂದಿಗೆ ನಿನ್ನ ಕಥೆಯು ಸಂಪೂರ್ಣವಾಗಿ ಮುಗಿಯಿತು. ನನ್ನೀ ಸೇಡಿನ ಜ್ವಾಲೆಯು ಹೊತ್ತಿ ಹುರಿಯುತ್ತಿತ್ತು. ಅದರಲ್ಲಿ ನೀನು, ನಿನ್ನ ಪತ್ನಿ, ನಿನ್ನ ಮಗ, ನಿನ್ನ ಸೊಸೆ ಎಲ್ಲರೂ ಹುರಿದು ಬೂದಿಯಾಗುವಿರಿ. ಸತ್ಯಮೂರ್ತಿಯನ್ನು ರಾಜ್ಯದಿಂದ ಹೊರಗೆ ಓಡಿಸಿದ್ದಾಯಿತು. ಇನ್ನು ನಿನಗೆ ಈ ದುರ್ಜಯನಿಂದ ಕಾದಿದೆ ನರಕ ಯಾತನೆ, ಘೋರ ನರಕ ಯಾತನೆ. ಮಾನವೇಂದ್ರ, ನರಕದ ಭಯಂಕರ ಹಿಂಸೆಗಿಂತಲೂ ಈ ದುರ್ಜಯನಿಂದ ನಿನಗೋಗುವ ಹಿಂಸೆಯು ಭಯಾನಕ ಭಯಾನಕ ಭಯಾನಕ. ಇನ್ನು ನನ್ನ ಮನಸ್ಸಿಗೆ ಆನಂದ, ಪರಮಾನಂದ, ಮಾದಾನಂದ, ಆನಂದ ಆನಂದ. ದುರ್ಜಯನಿಗೆ ಪರಮಾನಂದ, ದುರ್ಜಯನಿಗೆ ಪರಮಾನಂದ. ಆನಂದ ಆನಂದ, ದುರ್ಜಯನಿಗೆ ಪರಮಾನಂದ, ದುರ್ಜಯನಿಗೆ ಪರಮಾನಂದ. ಆನಂದ ಸೇಡಿನ ಸರ್ಪದ ಮಡಿಲಿನಲ್ಲಿ ಸರಸವನಾಡಲ್ ಬಯಸುವೆಯ. ಸೇಡಿನ ಸರ್ಪದ ಮಡಿಲಿನಲ್ಲಿ ಸರಸವನಾಡಲ್ ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡೆ, ನಿನ್ನ ವಿನಾಶಕ್ಕೆ ನಾಂದಿಯ ನೋಡಿ ಆನಂದವನ ಹೊಂದುವೆನು, ಆನಂದವನ ಹೊಂದುವೆನು. ಆನಂದ ಆನಂದ, ದುರ್ಜಯನಿಗೆ ಪರಮಾನಂದ, ದುರ್ಜಯನಿಗೆ ಪರಮಾನಂದ. ಆನಂದ ಸತ್ಯಮೂರ್ತಿಯ ಸದ್ಧರ್ಮ, ಮಾನವೇಂದ್ರನ ನಿರ್ನಾಮ. ಸತ್ಯಮೂರ್ತಿಯ ಸದ್ಧರ್ಮ, ಮಾನವೇಂದ್ರನ ನಿರ್ನಾಮ. ದುರ್ಜಯನಿಗೆ ಜಯವೋ,
ಪಿಶಾಚಿಗ ಜಯವ ದುರ್ಜಯನಿಗೆ ಜಯವೋ ತನ್ನ ಪಿಶಾಚಿಗ ಜಯವೋ ಆನಂದ ಆನಂದ ದುರ್ಜಯನಿಗೆ ಪರಮಾನಂದ ದುರ್ಜಯನಿಗೆ ಪರಮಾನಂದ ಆನಂದ ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ ತಾಯಿ ತಂದೆಯ ಸೇವೆಯ ಯೋಗ ಸತ್ಯ ವೇದ ಸಾರುವ ದೇವರೇ ತಾಯೇ ಸತ್ಯ ವೇದ ಸಾರುವ ದೇವರೇ ತಾಯೇ ಜನದಾತ ಗುರುದೇವರ ತಂದೆ ಜನದಾತ ಗುರುದೇವರ ತಂದೆ ಕಂಬಲಿಯ ಬಿಡಿಸೆನ್ನ ಕಡು ಪಾಪಿ ನಾನಾದೆ ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ ತಾಯಿ ತಂದೆಯ ಸೇವೆಯ ಯೋಗ ಅತ್ತೆ ಮಾವರ ಸೇವೆಯ ಯೋಗ ಬರಬಾರದೆ ಈ ಜೀವಿತದ ಕಡೆಗೂ ಅತ್ತೆ ಮಾವರ ಸೇವೆಯ ಯೋಗ ಜೀವ ಭಾವದ ಬಂಧನದೊಳಗೆ ಭಾವನೆಯ ಈ ಜೀವದ ಒಳಗೆ ಸ್ವಾಮಿ ಸತ್ಯ ಜೀವ ಭಾವದ ಬಂಧನದೊಳಗೆ ಜೀವದ ಅನುಬಂಧದ ಒಳಗೆ ಅವರ ಸೇವೆಯೋ ಇಲ್ಲದಾಯ್ತೆ ತತ್ತೆ ಮಾವರ ಸೇವೆಯ ಯೋಗ ಮಾತಿಲ್ಲದಾಯಿತೆ ಜೀವಿತದ ಕಡೆಗೂ ಅತ್ತೆ ಮಾವರ ಸೇವೆಯ ಯೋಗ ಎತ್ತು ಹೊತ್ತು ಸಾಕಿ ಸಲಗಿದ ಎತ್ತು ಹೊತ್ತು ಸಾಕಿ ಸಲಗಿದ ಧರಣಿ ದೇವಿಯೇ ದಾರಿ ತೋರಿಸುವೆ ತಾಯಿ ತಂದೆಯ ಸೇವೆ ಅಯೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ ತಾಯಿ ತಂದೆಯ ಸೇವೆಯ ಯೋಗ ಸ್ವಾಮಿ ಈ ಪ್ರಪಂಚವೇ ನನಗೆ ಶೂನ್ಯವಾಗಿ ಕಾಣುತ್ತಿರುವುದು ಮಾನವರೊಡನೆ ಕೂಡಿ ಈ ಪ್ರಪಂಚವೇ ನಮ್ಮನ್ನು ಪರೀಕ್ಷಿಸುವ ಕಾಲವು ಒದಗುತ್ತಿರುವುದು ಸ್ವಾಮಿ ಸತ್ಯ ಇದೇನು ಅರಿವಿಲ್ಲದಂತೆ ಮಾತನಾಡುತ್ತಿರುವೆಯಾ ಮೃಗ ಪಕ್ಷಿಯು ವಾಸ ಮಾಡುತ್ತಿರುವ ಅಡವಿಯ ಅನೇಕ ಮಂದಿ ಧರ್ಮಕ್ಕೆ ತವರು ಮನೆ ಅಲ್ಲವೇ ಸ್ವಾಮಿ ನನ್ನದೊಂದು ಮಾತು ನಾವು ನಿಮ್ಮ ಅಕ್ಕನವರ ಮನೆಗಾದರೂ ಹೋಗೋಣವೇ ಅವರು ಹಿಂದಿನಿಂದಲೂ ಸತ್ಯ ಮನೆಗೆ ಬಾ ಎಂದು ಹೇಳುತ್ತಿದ್ದರು ನಮ್ಮ ಕಷ್ಟ ಕಾಲ ಕಡೆಯವರೆಗೂ ನಿಮ್ಮ ಅಕ್ಕನ ಮನೆಯಲ್ಲಿ ಇರೋಣವೇ ಸತ್ಯ ನಿನ್ನ ಅಭಿಲಾಷೆ ಏಕೆ ನಾ ಪೂರ್ವ ಗಳಿಸಲಿ ನಾನು ನಿನಗೇಕೆ ವೈರಿ ಆಗಲಿ ನಡೆ ನಡೆ ಹೋಗೋಣ ಬಾ ನಡೆ
ಆರ್ಯವಂಶದ ನರಪತಿಗಳೇ, ಯುವರಾಜರೇ, ವ್ಯಂಗ್ಯ ದೇಶಕ್ಕೆ ರಾಜಧನವನ್ನು ನೀಡುತ್ತಿರುವ ಪಾಳೆಗಾರರೇ, ಈ ಸಿಂಹಾಸನಕ್ಕೆ ಮುಂದಿನ ದೀಕ್ಷರಾಗಬೇಕೆಂದು ಶಾಸನ ಮಾಡಿದ್ದಾರೆ. ಪ್ರೇಮಾವತಿ ದೇವಿಯ ಸ್ವಯಂವರದಲ್ಲಿ ಯಾರನ್ನು ವರಿಸುವವಳು ಅವರ ಈ ಸಿಂಹಾಸನದ ಮುಂದಿನ ದೀಕ್ಷರಾಗಬೇಕೆಂದು ಅವರ ತಂದೆ ಧೀರೇಂದ್ರರು ಅಕಾಲ ಮರಣದಿಂದ ವರಿಸುವವರು ಅವರ ಈ ಸಿಂಹಾಸನದ ದೀಕ್ಷರಾಗುವವರು. ಸ್ವಯಂವರವೆಂದರೆ ಸರ್ವರನ್ನು ವರಿಸುವ ವಿವಾಹವಲ್ಲವೇ? ಅದಕ್ಕೆ ವಿರಸಬೇಕೆ? ಈ ಮಾತನಾಡಿವೆಯೋ ಆಗುವ ಕಾರ್ಯಕ್ಕೆ ವಿಘ್ನವನ್ನುಂಟು ಮಾಡುತ್ತಿರುವೆಯಾ? ನಮ್ಮ ರಾಜಕುಮಾರಿಯು ಅಭಿಪ್ರಾಯದಂತೆ ಯಾರನ್ನು ವರಿಸುವವಳು ಅವರ ಈ ಸಿಂಹಾಸನದ ದೀಕ್ಷರಾಗುವವರು. ಶಾಂತರಾಗಿರಿ. ಇಲ್ಲಿ ನೆರೆತಿರುವ ಇಲ್ಲಿ ನನಗೆ ಯಾರೂ ಅಲ್ಲಿರುವ ರತಿನಿಗೆ ಈ ಹಾರವನ್ನು ಧರಿಸಿ ನಾನೀಗಲೇ ಅವರನ್ನು ಲಗ್ನ ಮಾಡಿಕೊಳ್ಳುತ್ತೇನೆ. ಸುವಿಸು ಮಾಲೆ ಮಾಲೆ ಶ್ರೀಗಂಧ ಗಂಧ ಮಾಲೆ ಸುವಿಸು ಮಾಲೆ ಮಾಲೆ ಶ್ರೀಗಂಧ ಗಂಧ ಮಾಲೆ ಸಪ್ತಪದಿ ತಾಂಬೂಲೆ ಮೂರು ತರ ಉಯ್ಯಾಲೆ ಸಪ್ತಪದಿ ತಾಂಬೂಲೆ ಮೂರು ತರ ಉಯ್ಯಾಲೆ ಮಧುಮಗಳಾಗುವ ಶುಭ ವೇಳೆ ಬಲಿಸಿತು ಒಲವಿನ ಪೂಜಾ ಫಲ ಎನಗಿಂದು ಕೂಡಿ ಬಂದೆ ಕನ್ನಡ ಬಲ ಬಲಿಸಿತು ಒಲವಿನ ಪೂಜಾ ಫಲ. ಸ್ವಾಮಿ ಪಡ್ತಾ ಇದ್ದ. ರಾಜಕುಮಾರಿ, ಈ ಪರದೇಶದ ನನ್ನನ್ನೇಕೆ ಬಯಸಿದೆ? ಸ್ವಾಮಿ, ನಿಮ್ಮನ್ನು ಮನಸಾರ ನೆಚ್ಚಿರುವೆನು. ಇದು ಈ ಸಿಂಹಾಸನವನ್ನು ಸೇರಿ ರಾಜ್ಯಪಾಲ ಮಾಡಬೇಕೆಂಬುದೇ ನನ್ನ ತಂದೆಯ ಆಜ್ಞೆ. ನಿನ್ನ ಇಷ್ಟದಂತೆ ಆಗಲಿ. ನಿಮ್ಮ ನಾಮಾಂಕಿತವೇನು? ಶರತ್ ಕುಮಾರ್ ಎಂದು ಕರೆಯುವರು. ನಿಮ್ಮದು ಯಾವ ಪಟ್ಟಣ? ನಿಮ್ಮ ತಂದೆಯವರು ಯಾರು? ಕಳಿಂಗ ದೇಶದ ಮಾನವೇಂದ್ರ ಪ್ರಭುಗಳಿಗೆ ಮಹಾಮಂತ್ರಿಯಾದ ದುರ್ಜಯನೇ ನಮ್ಮ ಪಿತನು. ಓಹೋ, ಸಂಬಂಧವೆಲ್ಲ ಬಹಳ ಚೆನ್ನಾಗಿದೆ. ಮುಂದಿನ ಪ್ರಭುಗಳು ದೀವಾದ್ದರಿಂದ ಈ ಸಿಂಹಾಸನವನ್ನು ಏರಿ ಈ ಪೀಠವನ್ನು ಅಲಂಕರಿಸಬೇಕು. ಆಗಬಹುದು. ಸೈನ್ಯ ನಾಯಕರೇ, ಇಲ್ಲಿ ನಡೆದಿರುವ ಈ ರಾಜಪುತ್ರಿಯನ್ನು ಕೈ ಹಿಡಿದು ಈ ಪ್ರಜಾಪಾಲನೆಯನ್ನು ಮಾಡಿಕೊಂಡು ಹೋಗುತ್ತೇನೆಂದು ಪ್ರಮಾಣ ವಚನವನ್ನು ಸ್ವೀಕರಿಸುತ್ತೇನೆ. ನೀವು ಬನ್ನಿ ಅವತ್ತಂತ ನೀವಿಲ್ಲೇ ಇರಿ. ಈಗ ಆಗ್ತಾರೆ
ಸ್ವಾಮಿ ಕಿರೀಟನೂ ಇಟ್ಬಿಡಿ. ಆಮೇಲೆ ಸ್ವಾಮಿ ಪ್ರಿಯಾ ಇಲ್ಲಿ ನಿಂತ್ಕೊಳ್ಳಿ. ಪ್ರಾಣೇಶ್ವರ ಇದು ಮಾಡ್ದೇವ್ರಿ. ಹತ್ತು ಎಷ್ಟು ಫೋಟೋ ಹೊಡಿಸ್ತೀರಿ? ಸ್ವಾಮಿ ಹೇಳಿ. ನಿಮ್ಮನ್ನು ಕೈ ಹಿಡ್ದ ನಾನಲ್ಲವೇ ಭಾಗ್ಯಶಾಲಿಯು. ಸ್ವಾಗತ ಪ್ರಿಯ ಪ್ರಿಯೆ. ಪ್ರಾಣೇಶ್ವರ ಸ್ವಾಗತ ಸುಸ್ವಾಗತ ಪ್ರೇಮ ಸ್ವಾಗತ ಸುಸ್ವಾಗತ. ಪ್ರಿಯತಮ ಪ್ರಿಯತಮೆ. ಪ್ರಾಣೇಶ್ವರ ಪ್ರಾಣಕಂತೆ ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ, ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ನಮ್ಮಲ್ಲಿ ಸುಖನೇ. ಸ್ವಾಗತ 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 ಸ್ವಾಗತ. ಪ್ರೇಮ ಮಂದಿರದ ಕದವ ತೆರೆವೆ ಬಾರಿಯ ಬಾರಿಯ, ಪ್ರೀತಿ ಮಾತುಗಳ ತೋರಣ ಬಾರಿಯ. ಪ್ರೇಮ ಮಂದಿರದ ಕದವ ಬಾರಿಯ ಬಾರಿಯ, ಪ್ರೀತಿ ಮಾತುಗಳ ತೋರಣ ಬಾರಿಯ. ಬಂದು ನೀಯನ್ನ ಬಳಿಗೆ ಸೆರೆಯ, ಬಂದು ನೀಯನ್ನ ಬಳಿಗೆ ಸೆರೆಯ. ಪ್ರಿಯ ಪ್ರಿಯತಮೆ. ಪ್ರಾಣೇಶ್ವರ ಪ್ರಾಣೇಶ್ವರಿ. ಪ್ರಿಯತಮ ಪ್ರಿಯತಮೆ. ಓಡಿ ಬಂದು ಈ ಎನ್ನ ಬಯಕೆಯ ಪೂರೈಸೆಯ. ಓಡಿ ಬಂದು ಈ ಎನ್ನ ಬಯಕೆ ಪೂರೈಸೆಯ, ಓಡಿ ಬಂದು ಈ ಎನ್ನ ಪೂರೈಸೆಯ. ನಲ್ಲನೆ ಪ್ರೀತಿಯ ಮಾತಾಡುತ್ತ, ಇಲ್ಲನೆ ಪ್ರೀತಿಯ ಮಾತಾಡು ನೋವಲ್ಲಿ ಸ್ವಾಗತ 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 ಸ್ವಾಗತ. ಪ್ರಿಯ ಪ್ರೇಮ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ. ಪ್ರೇಮ ಪ್ರಿಯ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ. ಮುದ್ದು ಕೋಗಿಲೆ ನಿನಗೆ ಏನು ನೀಡಲೇ. ರಾಗ ಸಾಮ್ರಾಜ್ಯದ ರಾಣಿಯು ನೀನು. ನಾಟ್ಯ ಸೌಂದರ್ಯವೇ ನಿನ್ನ ಆಭರಣವೇ.
ನೀಡಲೇ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ನಾದಕನಲ್ಲೇ ಮನದಲ್ಲಿ ಕುಳಿದನು ಮದನ ಹಾಗೆ ನಾದಕನಲ್ಲೇ ಮನದಲ್ಲಿ ಕುಳಿದನು ಮದನ ನಮ್ಮಯ ಸಂಗಮಕ್ಕೆ ಆಸಕ್ತಿ ಜೋಪಾನ ಓ ಪ್ರೇಮ ಪ್ರಿಯಾ ಪ್ರೇಮ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಬೆಸದ ಸುಮಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ ಮನ್ಮತ ಬೆಸದ ಸುಮಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ ಆ ಪ್ರೇಮ ಸ್ಪರ್ಶಕನಲ್ಲೇ ಒಡಲಿನಲ್ಲಿ ವಿರಹದ ಜಾಲೆ ಆ ಪ್ರೇಮ ಸ್ಪರ್ಶಕನಲ್ಲೇ ಒಡಲಿನಲ್ಲಿ ವಿರಹದ ಜಾಲೆ ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಕೋಗಿಲೆ ನಿನಗೆ ಏನು ನೀಡಲೇ ಪ್ರೇಮ ಪ್ರೇಮ ಏನೋ ಹೇಳ್ತವ್ರೆ ಭಯವನಂತೂ ತಗದಗಿಸಿ ದುರುಳನ ತಗದಗಿಸಿ ದುರುಳನ ತಗದಗಿಸಿ ದುರುಳನ ಅಟ್ಟಾಸದಿಂದ ಮೆರೆವ ದುರುಳ ಬೀಜನ ಅಟ್ಟಾಸದಿಂದ ಮೆರೆವ ದುರುಳ ಬೀಜನ ನರದುರದೀಸಿರ ಬರಿದು ನರದುರದೀಸಿರ ತರಿದು ಮೆರೆಯುವೆನು ನಾನು ಮೆರೆಯುವೆನು ನಾನು ಮೆರೆಯುವೆನು ನಾನು ಸಭಾಗಣದಿ ಭಯವನಂತೂ ತಗದಗಿಸಿ ದುರುಳನ ತಗದಗಿಸಿ ದುರುಳನ ತಗದಗಿಸಿ ದುರುಳನ ವಿಧಿ ವಿಲಾಸವು ಯಾರಿಗೂ ಅಧೀನವಲ್ಲ ವಿಧಿ ವಿಲಾಸವು ಯಾರಿಗೂ ಅಧೀನವಲ್ಲ ರಾಜಪುತ್ರಿಯ ಅಂತರ್ಯವನ್ನೇ ರೆದೆ ಮಾಡಿದ ವಿಭಾವವು ಈ ದುರ್ಮುಖನ ಸೇಡಿನ ಪ್ರಾಯಶ್ಚಿತವಾಯಿತು. ನನ್ನನ್ನೇ ವರಿಸಬಹುದೆಂದು ಭಾವಿಸಿದ್ದೆ. ಆದರೆ ಆ ಪರದೇಶಿಯಾದ ಶರತ್ ಕುಮಾರನಿಗೆ
ಸೌಂದರ್ಯ ಬಾಳುವ ಆಹಾರವನ್ನು ಹಾಕಿ ಈ ದುರ್ಮುಖನ ಸೇಡಿಗೆ ಪ್ರಾಯಶ್ಚಿತವಾಯಿತು. ಈ ದುರ್ಮುಖನ ಸೇಡಿಗೆ ಪ್ರಾಯಶ್ಚಿತವಾಯಿತು. ನೀವು ನನ್ನೊಡನೆ ಸರಸವಾಡಿವಿರಿ. ನಿಮಗೆ ಸ್ವಲ್ಪವೂ ನಾಚಿಕೆ ಆಗುವುದಿಲ್ಲವೇ ಪ್ರಿಯ? ಹೇ ಶಾಂತಾಪಲೆ, ಮಧುರವಾದ ನಿನ್ನ ಗಾನಾಮೃತ ಸವಿಯಿಂದ ನನ್ನ ಮನಸ್ಸನ್ನೇ ಸೂರೆಗೊಂಡಿರುವೆ. ಶಾಂತ, ನೀನೊಂದು ಸಾರಿ ನರ್ತಿಸು. ನಿನ್ನ ಭಾವಗಳನ್ನು ನೋಡಬೇಕೆಂಬ ಕುತೂಹಲವು ನನಗೆ ಇಂದು ಅತಿಯಾಗಿ ಬಾಧಿಸುತ್ತದೆ. ಸ್ವಾಮಿ, ನಾನು ನರ್ತಿಸುವೆನು, ಆದರೆ ನೀವು ಅದಕ್ಕೆ ಕೊಡುವ ಬಿರುದ್ದಾದರೂ ಏನು? ಮತ್ತೊಂದು ಸಾರಿ ಮುದ್ದಾಡುವೆನು. ಹಾ, ನಾಚಿಕೆ ಆಗುವುದಿಲ್ಲವೇ ಪ್ರಿಯ? ಪ್ರಾಣೇಶ್ವರ, ಪ್ರಾಣೇಶ್ವರಿ, ಸುಂದರ ಲೋಕದ ಸೌಂದರ್ಯ ದೇವನೇ. ಪ್ರಿಯ, ಪ್ರಿಯೆ, ನಾನಾಡುವ. ಸುಂದರ ಲೋಕದ ಸೌಂದರ್ಯ ದೇವನಿ ಒಲಿದು ನೀ ಬಾರ, ನನ್ನ ಮನವಾನಿ ಸೇರ. ಪ್ರಿಯ, ಸ್ವಾಮಿ. ಸುಂದರ ಲೋಕದ ಸೌಂದರ್ಯ ದೇವನಿ ಒಲಿದು ನೀ ಬಾರ, ನನ್ನ ಮನವಾನಿ ಸೇರ. ನೀನಾಡು ಮಾತಿನಲ್ಲಿ ಆಹ ಎಂತ ಸುಖವಿದೆಯೋ, ಎಂತ ಸುಖವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ, ಒಂದೇ ಜೀವ ಎರಡು ದೇಹ ನೀ ತಿಳಿ. ಪ್ರಿಯ, ಶಾಂತ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಶಾಂತವೀರ, ಶಾಂತ. ಸುಂದರ ಲೋಕದ ಸೌಂದರ್ಯ ದೇವನಿ ಒಲಿದು ನೀ ಬಾರ, ನನ್ನ ಮನವಾನಿ ಸೇರ. ಸಿಂಗಾರ ಬೀತಕ್ಕೆ ಬಂಗಾರ ಬೀತಕ್ಕೆ ನಲ್ಲ ನೀನಿರಲು, ನನ್ನ ಮನವಾ ಸೆಳೆದಿರಲು. ಸಿಂಗಾರ ಬೀತಕ್ಕೆ ಬಂಗಾರ ಬೀತಕ್ಕೆ ನಲ್ಲ ನೀನಿರಲು, ನನ್ನ ಮನವಾ ಸೆಳೆದಿರಲು. ನಾಡು ಎಂತ ಸುಖವಿದೆಯೋ, ನೀನಾಡು ಮಾತಿನಲ್ಲಿ ಎಂತ ಸುಖವಿದೆಯೋ. ಒಂದೇ ಜೀವ ಎರಡು ಎಂದು ನೀ ತಿಳಿ, ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ಒಲಿದು ನೀ ಬಾರ, ನನ್ನ ಮನವಾನಿ ಸೇರ, ನನ್ನ ಮನವಾ ನೀ ಸೇರ. ಶಾಂತ, ಶಾಂತ, ಬಾರಮಣೆ ಪ್ರಿಯ ರಮಣೆ, ಸರಸದ ಸಮಯ ಬಾರಾಣೆ. ಸರಸದ ಸಮಯವು ಬಾರಾಣೆ, ಬಾರಮಣೆ. ಶಾಂತ, ಪ್ರಿಯ,
ಚಂದದಿಂದ ನೀನು ಬಂದು ನನ್ನ ಸೇರೆ ಅಂದ ಚಂದದಿಂದ ನೀನು ಬಂದು ನನ್ನ ಸೇರೆ ಅಂದ ಚಂದದಿಂದ ನೀನು ಬಂದು ನನ್ನ ಸೇರೆ ರಮಣೆ ಪ್ರಿಯ ರಮಣೆ ಸರಸವ ಸಮಯ ಮಾರಾಣಿ ಸರಸದೆ ಸಮಯವು ಮಾರಾಣಿ ಪಾರಮಣೆ ನಾಚಿಕೆ ಬಹು ಸೊಗಸಿಗಾತಿ ಎಂದರೆ ಶಾಂತಾದೇವಿ ಒಬ್ಬಳೇ ಅಲ್ಲವೇ? ಶಾಂತ, ನಿನ್ನ ಪ್ರಶಾಂತವಾದ ಹೃದಯವು ಹರಳಿದ ಗುಲಾಬಿಯ ಪುಷ್ಪದಂತೆ ಕಾಣುತ್ತಿದೆ. ನನಗೆ ಸ್ವರ್ಗ ಸಮಾನ. ಸ್ವಾಮಿ, ಯಾವಾಗಲೂ ಈ ರೀತಿ ಲಜ್ಜೆಗೆಟ್ಟವರಾಗಿ ಮಾತನಾಡುವಿರಲ್ಲ, ಸ್ವಲ್ಪವೂ ನಾಚಿಕೆ ಆಗುವುದಿಲ್ಲವೇ? ನಾಚಿಕೆ ಏಕೆ ಭಯ? ಯಾರು ನೋಡಿದಾರೇನು ಶಾಂತ? ಅದು ರಾಗವತಿಯಾದರೆ ಗತಿ ಯಾರು? ಶಾಂತ, ಶಾಂತ, ಹೇಳು ಕಾಂತ. ನರ್ತನವನ್ನು ನೋಡಬೇಕೆಂಬ ಕುತೂಹಲವು ನನಗೆ ಇಂದು ಅತಿಯಾಗಿ ಬಾಧಿಸುತ್ತಿದೆ. ನೀನೊಂದು ಸಾರಿ ನಾಟ್ಯ ಮಾಡು. ಪ್ರಿಯ, ಪ್ರಿಯೆ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಅಲ್ಲಿ ನೋಡಿ ಚಂದ್ರಮ. ನೋಡಿ, ನೀಲಿ ಬಾನಿನ ಚಂದಿರ ದರಿಗೆ ಇಳಿದು ಬಾರ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ಶಾಂತ, ನೀಡುವ ಲಿಂಗನ ಪ್ರಿಯ, ಪ್ರಿಯೆ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ದರಿಗೆ ಇಳಿದು ಬಾರ. ನೀಲಿ ಬಾನಿನ ಚಂದಿರ ದರಿಗೆ ಇಳಿದು ಬಾರ. ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನೀಡುವ ಲಿಂಗನ. ಪ್ರಿಯ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಶಾಂತವೀರ, ಶಾಂತ, ಸಂತೋಷವಾಯಿತು, ಸಂತೋಷವಾಯಿತು, ಬಹಳ ಸಂತೋಷವಾಯಿತು. ಸಂತೋಷವಾಯಿತು. ಕುಡಿನೋಟ ಹೂ ಬಾಣ ನೆಸಿನ ನನ್ನೆದೆಯು ನೋಡಿ ಹಾಯಿತು. ಕುಡಿನೋಟ ಹೂ ಬಾಣ ನೆಸಿನ ನನ್ನೆದೆಯು ನೋಡಿ ಹಾಯಿತು. ಸವಿ ಸ್ನೇಹದಾದರ ಸವಿ ಸವೆಯಲು ಸವಿ ಮುತ್ತಿನ ಅದರ ಸವಿ ಸವೆಯಲು ಕಡಬೇಕೆ ಬಾಯಿ ಹೀಗೆ ತಗೆ. ಕಡಬೇಕೆ ಬಾಯಿ ಹೀಗೆ ತಗೆ. ಪ್ರಿಯತಮ್ಮ, ಶಾಂತವೀರ, ಶಾಂತ, ತಡಬೇಕೆ ಬಾಸನಿಹ ಹೀಗೆ ತಕೆ. ನೀಲಿ ಬಾನಿನ ನೀಲಿ ಬಾನಿ ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನೀಡುವ ಲಿಂಗನ. ಶಾಂತ, ನೀಲಿ ಬಾನಿನ ತರೆಗೆ ಇಳಿದು ಬಾರ. ಶಾಂತ,
ಪ್ರಿಯೆ. ತುಟಿಯ ಮೇಲೆ ಕೆಂಪು ಕಿರಣಗೆ, ಕೆನ್ನೆ ಮೇಲೆ ಕೆಂಡ ಸಂಪಿಗೆ, ನೀ ಬಾ ಮೆಲ್ಲಗೆ. ಹಳ್ಳುವ ಹೂಗಳ ಬಾ ಮೆಲ್ಲಗೆ, ನೀ ಬಾ ಮೆಲ್ಲಗೆ. ಬಾ ಮೆಲ್ಲಗೆ, ನೀ ಬಾ ಮೆಲ್ಲಗೆ. ಒಂದು ದಿನ ಒಂದು ಕಣ ಬಂತು ಮೈಮನ. ಒಂದು ದಿನ ಒಂದು ಕಣ ಬಂತು ಮೈಮನ. ಒಂದು ದಿನ ಕಂಡ ಕಣ ರೋಮಾಂಚನ. ಹರಳುವ ಹೂಗಳ ಬಾ ಮೆಲ್ಲಗೆ, ನೀ ಬಾ ಮೆಲ್ಲಗೆ, ನೀ ಬಾ ಮೆಲ್ಲಗೆ. ತುಟಿಯ ಮೇಲೆ ಕೆಂಪು ಕಿರಣಗೆ, ಕೆನ್ನೆ ಮೇಲೆ ಕೆಂಡ ತಂಪಿಗೆ. ಹರಳುವ ಹೂಗಳ ಬಾ ಮೆಲ್ಲಗೆ, ನೀ ಬಾ ಮೆಲ್ಲಗೆ, ನೀ ಬಾ ಮೆಲ್ಲಗೆ. ಬಲೆ ಶಾಂತ. ಅತ್ತಿಗೆ, ಅಣ್ಣ, ಅಕ್ಕ ಭಾವ. ಸ್ವಾಮಿ, ಯಾರಿವರು? ಯಾರಿದು ಶಾಂತ? ಸ್ವಾಮಿ, ಯಾರಿವರು? ಯಾರು ತಿರುಕರಂತೆ ಕಾಣುತ್ತಿರುವರಲ್ಲ? ನಾನು ಅಕ್ಕ ನಿನ್ನ ಸಹೋದರ ಸತ್ಯಮೂರ್ತಿ. ನಾನು ಸಾಕು ಬಾಯಿ ಮುಚ್ಚಿ. ಏನು ಹೇಳುತ್ತಿರುವೆ? ಇಂದ್ರ ರಾಜ್ಯ ಪರಿಪಾಲನೆ ಮಾಡುತ್ತಿರುವ ನನ್ನ ತಂದೆಯಲ್ಲಿ, ನಂದ ಗೋಕುಲದಲ್ಲಿ ನಡೆದಾಡುತ್ತಿರುವ ನನ್ನ ಸಹೋದರನಲ್ಲಿ, ಮಹಾಸಾಧ್ವಿ ಅನುಸೇಳಾದ ನನ್ನ ಸತ್ಯವತಿಯಲ್ಲಿ, ಯಾರೋ ಬೀದಿಯಲ್ಲಿ ತಿರುಕರಂತೆ ಕಾಣುತ್ತಿರುವ ನೀನು ಈ ಜಾಣಿಯ ಸಂಗವನ್ನು ಮಾಡಿಕೊಂಡು ಇಲ್ಲಿಗೆ ಬಂದಿವೆ. ಮೊದಲು ಇಲ್ಲಿಂದ ತೊಲಗು. ಶಾಂತ, ಎಲ್ಲೂ ಭಿಕ್ಷೆ ಸಿಕ್ಕಿಲ್ಲ ಎಂದು ಕಾಣುತ್ತಿದೆ. ಅದಕ್ಕಾಗಿ ಆ ಮುರುಕು ಚಾವಡಿಯನ್ನು ಕುಳಿತು ಯೋಚಿಸಿಕೊಂಡು ವಂಚಿಸಲು ನಮ್ಮನ್ನು ಬಂದಿರಬೇಕು. ಹೌದೌದು ಸ್ವಾಮಿ, ಯಾರೋ ಭಾವ, ತಿರುಕರಂತೆ ಬಂದರು. ಅಕ್ಕ, ಇದೇನು ಹೀಗೆ ಮಾತನಾಡುತ್ತಿರುವಿರಿ? ಮಾನವೇಂದ್ರ ಪುತ್ರ ಸತ್ಯಮೂರ್ತಿಯು, ಈಕೆ ನನ್ನ ಪತ್ನಿಯು ಸತ್ಯವತಿ. ನಾನು ನಿನ್ನ ಸಹೋದರ ಸತ್ಯಮೂರ್ತಿಯು. ಛೀ, ಮೊದಲು ಇಲ್ಲಿಂದ ತೊಲಗು. ಅಕ್ಕ, ಹೊರಕ್ಕೆ ನಿಲ್ಲಲೇ, ನಾನು ನಿನ್ನ ಭಾಗಕ್ಕೆ ಹೊರಗಿನವನೇ. ಹಾಗಾದರೆ ನಾನು ನಿನ್ನ ಸಹೋದರನಲ್ಲವೇ? ಆಡೋ. ಅಂತರಂಗದಿ ದ್ರೋಹವೆಸಗಲು ಧೋರ್ನಿ ಚಾಲಿ ಬಂದಯ. ಹೌದೌದು ಸ್ವಾಮಿ, ಯಾರು ತಿರುಕರಂತೆ ಬಂದರು? ಮೊದಲು ಇಲ್ಲಿಂದ ತೊಲಗು. ಅಂತರಂಗದಿ ದ್ರೋಹವೆಸಗಲು ಧೋರ್ನಿ ಚಾಲಿ ಬಂದಯ. ಮೊತ್ತದಯಲು ಸಿರುವ ಕಡಿವೆನು, ಸ್ವಾಮಿ, ನಾನಿರು- ಮೊತ್ತದಯಲು ಸಿರುವ ಕಡಿವೆನು. ಹದಮನಿಲ್ಲಯ ಮದವನಡಿಗೆ. ಮೊತ್ತದಯಲು ಸಿರುವ ಕಡಿವೆನು. ಹದಮನಿಲ್ಲಯ ಮದವನಡಿಗೆ. ತೋರತನದಿ ಗೃಹಕ್ಕೆ ಬಂದಯ. ಕೆಲವು ಕಳ್ಳ ಹಗಲಿನಲ್ಲಿ ನನ್ನ ಅಂತಃಪುರವನ್ನು ಪ್ರವೇಶಿಸುವ ಅಪರಾಧವೆಂದರೇದೆ. ಒಡ ಹುಟ್ಟಿದ ಸಹೋದರಂತೆ ನಟಿಸುತ್ತಿರುವ ನಿನ್ನ ನಾವಲಿಗೆ ಭಾವ, ಶಾಂತಿವೀರ. ಹೇಳೋ ತಿರುಕ, ನೀನು ನನ್ನ ಬಾಮೈದನೇನು? ಯಾರು ನಿನ್ನ ಬಾಮೈದ? ಹೊರಡು. ಶಾಂತ, ಏನಾದರೂ ಭಿಕ್ಷೆಯನ್ನು ತಂದಾಕು. ನಾಯಿ ಅಂತ ತಿಂದು ಎಲ್ಲಿಯಾದರೂ ಸಾಯಲಿ. ಹೌದೌದು ಪ್ರಾಣೇಶ್ವರ, ಒಳ್ಳೆಯ ಗ್ರಹಚಾರ ಬಂದಿತ್ತು. ಅನ್ನವಿರುವುದು ತಂದು ಒಡ ಹುಟ್ಟಿದವರ ಜನ ಮರೆತೋ ತಿರುಕನೆಂದೆನಿತೋ ಹಸಿದೊಡಲಿಗೆ ನಾನಿಡಿದೆಯ ತಾಯೇ.
ಮಾತುಗಳು ನಿಮ್ಮೆಯ ಉಡುಗೊರೆಯು ಒಂದೇ ಸಾಕು ಅಮ್ಮ ತಾಯೇ. ಅಮ್ಮ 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 ಅಕ್ಕ ಭಾವ ಅಕ್ಕ ಭಾವ ಹೋಗಿ ಬರುವೇನ ಹಸಿದ ಈ ಎರಡು ಜೀವಗಳಿಗೆ ಮಿಷ್ಟಾನ್ನವನ್ನು ಕೊಟ್ಟು ನಿಮಗೆ ಅನಂತ ನಮಸ್ಕಾರಗಳು. ಹೋಗಿ ಬರುತ್ತೇವೆ. ಶಾಂತ ಎಳೆ ಹೋಗೋಣ. ಹೌದು ಸ್ವಾಮಿ.
ಯಾರು ತಿರುಕಿಯವರಂತೆ ಬಂದು ಈ ರೀತಿ ಕಾಡುತ್ತಿರುವರಲ್ಲ, ತೊಲಗಿದಂತಾಯಿತು. ನಡೇ ಶಾಂತ, ಹೋಗೋಣ. ಸತ್ಯ ಸ್ವಾಮಿ, ಯಾರಿಗೆ ಯಾರೂ ಇಲ್ಲ, ದಾರಿಗೆ ನೆರಳಿಲ್ಲ. ನಾನು ನನ್ನವರು ಯಾರೂ ಇಲ್ಲ, ಸತ್ಯ ಯಾರೂ ಇಲ್ಲ. ಸ್ವಾಮಿ, ಸತ್ಯ ಯಾರಿಗೆ ಯಾರೆಲ್ಲ ನಾನು ನನ್ನದು, ನನ್ನವರು ಯಾರಿಲ್ಲ. ವಿಧಿಯೇ ವಿಧಿಯೇ ಸತ್ಯ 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 ಸ್ವಾಮಿ, ಸತ್ಯ ಮುನಿದಿರುವ ಸ್ವಾಮಿ, ಮುನಿದಿರುವ ಆ ಭಗವಂತನೊಡನೆ ಈ ನಮ್ಮ ಬಂಧು ಬಾಂಧವರು ಸೇರಿ ನಮ್ಮನ್ನು ಪರೀಕ್ಷೆ ಮಾಡುತ್ತಿರುವರಲ್ಲವೇ ಸ್ವಾಮಿ. ಆ ಕ್ರೂರ ಪ್ರಾಣಿಗಳು ಕೂಡ ಎಷ್ಟೊಂದು ಪ್ರೀತಿಯಿಂದ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನು ಸಾಕುತ್ತಿರುವರು. ನಾವು ಅವರಿಗಿಂತಲೂ ಕಡೆಯಾಗಿ ಹೋದೆವಲ್ಲ ಸ್ವಾಮಿ. ಸತ್ಯ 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 ಸತ್ಯ. ಇಂದು ನಮ್ಮ ಪೂರ್ವ ಜನ್ಮದ ಪುಣ್ಯವು ಸ್ವಾಮಿ, ನನ್ನದೊಂದು ಬಯಕೆ ಇರುವುದು. ಅದೇನು ಹೇಳು ಸತ್ಯ. ಆದರೂ ನನಗೇಕೋ ಸಂಶಯ. ಈ ಸತ್ಯ ಎದುರಿಗೆ ಸಂಶಯಕ್ಕೆ ಸತ್ಯ. ಸತ್ಯವನ್ನು ಹೇಳು ಸತ್ಯ, ಸತ್ಯವನ್ನೇ ಹೇಳು. ಸತ್ಯ, ಸತ್ಯ. ಸ್ವಾಮಿ, ನಾವು ನಮ್ಮ ತಂದೆಯವರ ಮನೆಗಾದರೂ ಹೋಗೋಣ. ಅವರು ನಮ್ಮನ್ನು ತಳ್ಳುವುದಿಲ್ಲ. ಅಳಿಯ ಮಗಳು ಬಂದರೆಂದು ಪ್ರೀತಿಯಿಂದ ನಮ್ಮನ್ನು ಆಧರಿಸುವರು, ನಮ್ಮನ್ನು ರಕ್ಷಿಸುವರು. ನಾವು ಅಲ್ಲಿಯಾದರೂ ಹೋಗೋಣವೇ? ಸತ್ಯ ಸತ್ಯ. ಹೆಣ್ಣು ತವರೂರಿನ ವಾತ್ಸಲ್ಯಕ್ಕೆ ಮರುಕೋದು ಸಹಜ, ಸತ್ಯ ಸಹಜ. ಅದೊಂದು ಮಾತ್ರ ಉಳಿದಿರುವ ಸತ್ಯ, ಅದೊಂದು ಮಾತ್ರ. ಸ್ವಾಮಿ, ಹಾಗಾದರೆ ನಮ್ಮ ತಂದೆಯ ಮನೆಗೆ ಹೋಗೋಣವೇ? ಸತ್ಯ ಸತ್ಯ. ನಿನ್ನ ನಂಬಿಕೆಯು ನಮಗಾಗಿರುವಾಗ ಪಧಾರಿ ಬಂಧುಗಳೇ, ಪ್ರೇಮದ ಹಣ್ಣು ರಾಗಕ್ಕೆ ನೀನು ಸಿಲುಕಿರುವೆ. ಸತ್ಯ, ನೀನು ಸಿಲುಕಿರುವೆಯ. ಸತ್ಯ ಸ್ವಾಮಿ, ನಮ್ಮ ಬಾ ತಂದೆಯ ಸತ್ಯ, ಮನೆಗೆ ಬಾ. ಹೋಗೋಣ.
ಮಮ್ಮಗ ಗ ಮಾಮ ನೀನಿದವ ನೀನಿ ಸಸದನಿ ಸಾಸ ಮಮ್ಮಗ ಗ ನೀನಿದವ ನೀ ಸಸದನಿ ಸ ಮಮ್ಮಗ ಗ ಮಮ ನೀನಿದವ ಸಸದನಿ ಸ ದನಿ ಸಗದ ದನಿ ಸನಿ ದನಿ ದ ಮಗ ಸಗ ಸನಿ ಸನಿ ದನಿ ದ ಮಗ ಸಗ ಸನಿ ಸನಿ ದನಿ ದ ಮಗ ಕಮದನಿ ಸ ಕಮದನಿ ಸ ಕಮದನಿ ತೆಕ್ಕೆಯ ಶಿರಗಟ್ಟಿ ತಾಳದೊಳಿನಿ ಕಟ್ಟಿ ತೆಕ್ಕೆಯ ಶಿರಗಟ್ಟಿ ತಾಳದೊಳಿನಿ ಕಟ್ಟಿ ತಕ್ಕಿಟ ಹಿಮಿಕಿಟ ತಗಜನು ಎಲ್ಲಿಸಿ ತೆಕ್ಕೆಯ ಶಿರಗಟ್ಟಿ ತಾಳದೊಳಿನಿ ಕಟ್ಟಿ ತಕ್ಕಿಟ ಹಿಮಿಕಿಟ ತಗಜನು ಎಲ್ಲಿಸಿ ಉಕ್ಕುತ ಚರಣವ ಕುಕ್ಕುತ ಚರಣವ ಕುಲುಕುತ ಗಾನವ ಕುಕ್ಕುತ ಚರಣವ ಕುಲುಕುತ ಗಾನವ ಕುಕ್ಕುತ ಚರಣವ ಕುಲುಕುತ ಗಾನವ ಕುಕ್ಕುತ ಚರಣವ ಕುಲುಕುತ ಗಾನವ ಸೊಕ್ಕಿದ ಕುಣಿತಕ್ಕೆ ಕಿಣಿಯಲೆ ಎಲೆ ಬಾಲೆ ಸೊಕ್ಕಿದ ಕುಣಿತಕ್ಕೆ ಕುಣಿಯಲೆ ಎಲೆ ಬಾಲೆ ಮದನಿಯೇನೇ ಗಮದನಿಯೇನೇ ಸಗಮದನಿಯೇನೇ ಮಹಾನಂದವೇ ಓ ಭಾವಿನಿ ಏನಿ ಸಂಯಮತಂದವೇ ಪಲು ಚಂದವೇ ಏನಿ ಮಹಾನಂದವೇ ಮಂತ್ರೇಂದ್ರ ಮಹಾಪ್ರಭು ಸೇನಾಧೀಶರೇ ರಾಜ್ಯಭಾರ ರಚನೆಯಂಪೂರೈ ವರವಾದ ಮಂತ್ರಿಯೇ ಕಾಲ ಕಾಲಕ್ಕೆ ಮಳಗೋಳ್ ಬೀಳುತ್ತಾ ಕಾಲ ಕಾಲಕ್ಕೆ ಮಳಗೋಳ್ ಬೀಳುತ್ತಾ ಬೆಳೆದ ಬೆಳೆಗಳಿಂದ ಪ್ರಜೆಗಳು ಬೆಳೆದ ಬೆಳೆಗಳಿಂದ ಪ್ರಜೆಗಳು ಸೌಖ್ಯದಿಂದಿರುವರೇ ರಚನೆ ಎಂಬುದೈ ವರಮಂತ್ರಿ ವರೆಯಾರೆ ಮಂತ್ರೇಂದ್ರ ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆಗಳಿಂದ ಪ್ರಜೆಗಳು ಸೌಖ್ಯದಿಂದಿರುವರೆ ಅದನ್ನು ಸಾಂಗವಾಗಿ ತಿಳಿಸಿ. बेटी बेटी छिन गया भरना बेटी बेटी छिन गया छिन गया छिन गया सिरियनि बयसी नरपति गलिगे सिरियनि बयसी नरपति गलिगे गर्भದಿಂದಲೇ ಮೆರೆದಿರುವವರ गर्भದಿಂದಲೇ ಮೆರೆದಿರುವವರ ಧರಣ ಬೆಟ್ಟಿ ಬಿಡಿ ಚಿಂತೆಯ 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 ಘೋರ ನರಕದಿ ಗರ್ಭವನ್ನುಳಿಸಿ ಘೋರ ನರಕದಿ ಗರ್ಭವನ್ನುಳಿಸಿ ಮದವನ್ನು ಅಡಗಿಸಿ
ನಮ್ಮ ಸೈನಿಕ ರಾಜ್ಯವನ್ನು ಕಡೆ ನಡಗಿಸಿದವರು ಮತ್ತೇನಪ್ಪನೇ ಹೇಳಿ, ನಿಮ್ಮಂತ ಮಂತ್ರಿಯು ನಮ್ಮ ಆಸ್ಥಾನದಲ್ಲಿರುವಾಗ ಈ ಮಧುಕರ ರಾಜನಿಗೆ ಕುಂದು ಕೊರತೆ ಎಂದರೇನು? ನಿಮ್ಮ ಪೀಠವನ್ನು ನೀವು ಅಲಂಕರಿಸಿ. ಸೈನಾಧೀಶರೇ, ಮಹಾಪ್ರಭು, ಸೈನಾಪತಿ ಸೈನ್ಯವೆಂತಿ ಪೂದೆ ಸೈನಾಪತಿ ಸುತ್ತಾಣ ದೇಶದ ಶತ್ರು ರಾಜರೆಲ್ಲ ಸುತ್ತಾಣ ದೇಶದ ಶತ್ರು ರಾಜರೆಲ್ಲ ತಪ್ಪದೆ ಕಪ್ಪಾವ ಕಪ್ಪಾವ ತಂದೊಪ್ಪಿಸುವರೆ ಸೈನಾಪತಿ ಸೈನ್ಯವೆಂದು ಹೋದೆ ಸೈನಾಪತಿ. ಸೈನ್ಯಾಧೀಶರೇ, ಪ್ರಭು, ನಮ್ಮ ಸೈನ್ಯವನ್ನು ಯಾವ ರೀತಿ ಇಟ್ಟಿದ್ದೀರಿ? ಅಲ್ಲದೆ ನಮ್ಮ ಶತ್ರು ದೇಶಗಳು ನಮಗೆ ಕಪ್ಪ ಕಾಣಿಕೆಯನ್ನು ಕೊಡುತ್ತಿರುವರೆ ಅದನ್ನು ಸಾಂಗವಾಗಿ ತಿಳಿಸಿ. ಪ್ರಭು, ಚಲವ ಸಾಧಿಸಿ ದುರುಳರ ಛೇದಿಸಿ ನಾನೆಂತು ಮೆರವೆ ಮೆರವೆ ಮೆರವೆ. ಚಲವ ಸಾಧಿಸಿ ದುರುಳರ ಛೇದಿಸಿ ನಾನೆಂತು ಮೆರವೆ. ಚಲವ ಸಾಧಿಸಿ ದುರುಳರ ಛೇದಿಸಿ ನಾನೆಂತು ಮೆರವೆ ಮೆರವೆ ಮೆರವೆ. ವೀರ ನೆನೆಸಿ ನಿನ್ನ ಮೆರೆಸುವೆ ಸಾರ್ವಭೌಮ ನಿನ್ನ. ವೀರ ನೆನೆಸಿ ನಿನ್ನ ಮೆರೆಸುವೆ ಸಾರ್ವಭೌಮ ನಿನ್ನ. ದರೆಯಳು ಮೆರೆಯುತ್ತ ಕರು ಸಮದಲ್ಲೇ ದರೆಯಳು ಮೆರೆಯುತ್ತ ಕರು ಸಮರದಲ್ಲೇ ಮೆರೆಯುತ್ತ ಕಡು ಸಮರದಲ್ಲಿ ಚಲವ ಸಾಧಿಸಿ ದುರುಳರ ಛೇದಿಸಿ ನಾನೆಂತು ಮೆರವೆ ಮೆರವೆ ಮೆರವೆ. ಪ್ರಭು, ನಮ್ಮ ಸೈನ್ಯವನ್ನು ಕಂಡರೆ ಪರರಾಜರ ಸೈನ್ಯವು ಗಡಗಡನೆ ನಡುಗುತ್ತಿರುವುದು. ಮತ್ತೇನು ಪಡೆ? ನಿಮ್ಮಂತ ಅಧಿಕಾರಿ ವರ್ಗ ಇರುವಲ್ಲಿ ಈ ಮಧುಕರ ರಾಜನಿಗೆ ಕುಂದು ಕೊರತೆ ಎಂದರೇನು? ನಿಮ್ಮ ಪೀಠವನ್ನು ನೀವು ಅಲಂಕರಿಸಿ. ಆಗಬಹುದು ಪ್ರಭು. ಪ್ರಭು ಪ್ರಭು ಬರಲಿ ಅವರನ್ನು ಬರಮಾಡಿಕೊಡೆಯ ಮಂತ್ರಿ ಒಡೆಯ. ಅಪ್ಪಾಜಿ, ನಿಮ್ಮ ವೀರ್ವರಿಗೂ ಶುಭವಾಗಲಿ. ಇದೇನು ಕಾಳಿಂಗ ದೇಶದ ರಾಜರು ರಾಜ ಗೌರವಗಳನ್ನು ಧಿಕ್ಕರಿಸಿ ಬಂದಿರುವಂತೆ ಕಾಣುತ್ತಿರುವುದಲ್ಲ? ಅಪ್ಪಾಜಿ, ಮಾವನವರದು ದುರಾಸೆ ದುರಾಭಿಮಾನ, ಅದಕ್ಕೆ ಪ್ರತಿಯಾಗಿ ದಾನ ಧರ್ಮ ಪರೋಪಕಾರ ಇದು ಇವರ ನಿರ್ಧಾರ. ಈ ಕಾರಣವೇ ನಮ್ಮನ್ನು ಹೊರದೂಡಲು ಕಾರಣವಾಯಿತು ಅಪ್ಪಾಜಿ. ಅದು ಸತ್ಯಮೂರ್ತಿಯ ವಿಧಿಬರಹ ಮಾವ. ಛೇ, ನಿಮ್ಮನ್ನು ಹೊರದೂಡಲು ಕಾರಣ? ಮಾವನವರದು ದುರಾಸೆ ದುರಾಭಿಮಾನ, ಅದಕ್ಕೆ ಪ್ರತಿಯಾಗಿ ದಾನ ಧರ್ಮ ಪರೋಪಕಾರ ಇದೇ ಕಾರಣವಾಯಿತು ಅಪ್ಪಾಜಿ ನಮ್ಮನ್ನು ಹೊರದೂಡಲು. ಛೇ, ಕುಲಪಾತಕಿಯ ನಿನ್ನಯ ಅಪ್ಪಾಜಿ, ಕುಲಪಾತಕಿಯ ನಿನ್ನಯ ಮನದ ವಿಲಾಸೆ
ಅಪಕೀರ್ತಿ ತಂದೆಯ ಎತ್ತವರ ಕೀರ್ತಿಗೆ ಅಪಕೀರ್ತಿ ತಂದೆಯ ಮತ್ತೆ ಧಾವಿಸಿ ಬಂದೆ ತವರೂರಿಗೆ ನೀ ತಂದೆಯ ಮಾತಿಗೆ ಮಣಿಯದ ಮಗನೊಬ್ಬನೇ ತುಂಬಿದ ಗೃಹ ಕಲಗದಲ್ಲಿ ಶಾಂತಿಯನ್ನು ಅನುಸರಿಸದ ಸೊಸೆ ಒಬ್ಬಳೆ. ಅಪ್ಪಾಜಿ, ಇದೇನು ಹೀಗೆ ಎದುರು ನಿಂತಿರುವ ಅಳಿಯನ ಮುಂದೆ ಏನು ಅರಿದವರಂತೆ ಮಾತನಾಡುತ್ತಿರುವಿರಿ? ಹಾಗಾದರೆ ನನ್ನ ಸ್ವಾಮಿಯನ್ನು ತೊರೆದು ನಾನು ಮಾವನವರ ಮನೆಯಲ್ಲೇ ಇರಬೇಕಾಗಿತ್ತೇನು? ಸತ್ಯವತೆ, ಎತ್ತವರ ಮನೆಗೆ ಮಗಳಾದರೆ ಕೊಟ್ಟವರ ಮನೆಗೆ ದಾಸಿಯಾಗಿ ಗಂಡ ಸುಖದಲ್ಲಿ ಭಾಗಿಯಾಗಿ ಜಯಿಸಬೇಕು. ಇಲ್ಲವಾದರೆ ಹೆಣ್ಣು ಹೆತ್ತವರಿಗೆ ಅದು ಹುಣ್ಣು. ಅಪ್ಪಾಜಿ, ಹಾಗಾದರೆ ನನ್ನ ಸ್ವಾಮಿಯನ್ನು ತೊರೆದು ನಾನು ನಮ್ಮ ಮಾವನವರ ಮನೆಯಲ್ಲೇ ಇರಬೇಕಾಗಿತ್ತೇನು? ಅದು ನಿನ್ನ ತಂದೆಯವರ ತಪ್ಪಲ್ಲ ಸತ್ಯವತಿ? ಹೌದು, ಎಲ್ಲದಕ್ಕೂ ಎಣ್ಣೆ ಕಾರಣ. ಅಪ್ಪಾಜಿ, ಛೇ, ಮತ್ತೆ ಅಪ್ಪಾಜಿ ಎಂದು ಕರೆಯುತ್ತಿರುವಲ್ಲ ನನ್ನ. ವಿರೋಧ ನುಡಿಗೊಳ್ಳ ನುಡಿಯುವೆಯ, ಹಾಗನ್ನಬೇಡಿ ಅಪ್ಪಾಜಿ. ವಿರೋಧ ನುಡಿಗೊಳ್ಳ ನುಡಿಯುವೆಯ, ಬೇಡುವೆ ದೊರೆತಲು ಬೇಗ, ಬೇಡುವೆ ದೊರೆತಲು ಬೇಗ, ವಿರೋಧ ನುಡಿಯನ್ನು ನುಡಿಯುವೆಯ, ನುಡಿಯುವೆಯ, ನುಡಿಯುವೆಯ. ವಿರೋಧ ನುಡಿಗೊಳ್ಳ ನುಡಿಯುವೆಯ, ನುಡಿಯುವೆಯ, ನುಡಿಯುವೆಯ. ಅಪ್ಪಾಜಿ, ಇದೇನು ಹೀಗೆ ಮಾತನಾಡುತ್ತಿರುವಿರಿ? ಛೇ, ಮತ್ತೆ ಅಪ್ಪಾಜಿ ಅಂತ ಕರೆಯಬೇಡ ನೀನು ನನ್ನನ್ನ. ಅಳಿಯ ಮಗನಲ್ಲ, ನೀನು ನನ್ನ ಮಗಳಲ್ಲ. ನೀವಿನ್ನು ಹೊರಡಿ. ಅಪ್ಪಾಜಿ, ಹಾಗಾದರೆ ನಾನು ಹೋಗಲೇ ಅಪ್ಪಾಜಿ? ಬೇಡ ಬೆಳಿ ಮಾವನವರೇ, ನಾವೇ ಹೋಗುತ್ತೇವೆ. ಹಾ, ಹೋಗಿವಿರೋ ಇಲ್ಲ ನಿಮ್ಮ ಸೇವಕರಿಂದ ದಬ್ಬಿಸಬೇಕು. ಹೋಗುತ್ತೇವೆ ಮಾವನವರೇ. ಭಾ ಸತ್ಯ ಭಾ. ಸ್ವಾಮಿ, ಮಂತ್ರಿವರ್ಯರೇ, ಸೈನಾಧೀಶರೇ, ಮಹಾಪ್ರಭು, ನಡೀರಿ ಹೋಗೋಣ. ಸ್ವಾಮಿ, ಲೋಕ ಸುಖ ವ್ಯಾಕುಲ ಮಾಯಾ ಜೀವ. ಹಾ ಸತ್ಯವತೆ, ತೆರಳೋ ಮರುಳೆ ಜಗವಾ ತೊರೆದ ನಿಜವನರಿಯದೆ ಸೇರಲು. ಹಾ ಸತ್ಯ. ಲೋಕ ಸುಖ ವ್ಯಾಕುಲ ಮಾಯಾ ಜೀವ. ಸತ್ಯ. ತೆರಳೋ ಮರುಳೆ ಜಗವಾ ತೊರೆದ
ಜೀವನದ ಭಾವನೆಯ ಸ್ವಾಮಿ ಸತ್ಯ ಮಾನವ ಜೀವನದ ಭಾವನೆಯ ಜನ್ಮ ಜನ್ಮದ ಸಂಸಾಧನೆಯ ಜನ್ಮ ಜನ್ಮದ ಸಂಸಾಧನೆಯ ನಿಜವನರಿಯದೆ ಸೇರಲು ಸತ್ಯ ಲೋಕ ಸುಖ ವ್ಯಾಕುಲಮಯ ಜೀವ ಸ್ವಾಮಿ ಮುನಿದಿರುವ ಬಂಧು ಬಾಂಧವರೊಡನೆ ಆ ಭಗವಂತನು ಕೂಡ ನಮ್ಮನ್ನು ಪರೀಕ್ಷೆ ಮಾಡುತ್ತಿರುವನು. ಕಾಡಿನಲ್ಲಿ ಹುಟ್ಟಿರುವ ಪ್ರಾಣಿಗಳು ಕೂಡ ಅವರ ಮರಿಗಳನ್ನು ಎಷ್ಟೊಂದು ಪ್ರೀತಿಯಾಗಿ ನೋಡಿಕೊಳ್ಳುವರು. ನಾವು ಅದಕ್ಕಿಂತಲೂ ಕಡೆಯಾಗಿ ಹೋದೆವಲ್ಲ ಸ್ವಾಮಿ. ಸತ್ಯ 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 ಹರಿನಾಮ ಎಂಬ ಭಕ್ತಿ ಅಮೃತದಿಂದ ಅಗ್ನಿಯು ಶಿವನಾಮ ಆಗುವುದು. ಆದರೆ ನಡೆ ಸತ್ಯ ನಡೆ ನಡೆ ಸ್ವಾಮಿ ಇಂದು ನೋಡುವೆನ ವೈರಿ ಸಾರ್ವಭೌಮನ, ಇಂದು ನೋಡುವೆನ ದುರುಳನೆ ನಿನ್ನಯ ಶಿರವನ್ನು ಕರೆದು, ದುರುಳನೆ ಸಿನ್ನ ಶಿರವನ್ನು ತರಿದು ದುರದುರದಿ ದರದುರನೆ ದರದುರದಿ ಶಿರರಿವೆ. ಇಂದು ನೋಡುವೆನ ವೈರಿ ಸಾರ್ವಭೌಮನ, ಇಂದು ನೋಡುವೆನ. ಪುತ್ರ ಸಂತಾನವಾಯಿತೆಂದು ಪುರಜನರಿಗೆಲ್ಲ ಅದ್ದೂರಿ ಔತಣಕ್ಕೆ ಆಜ್ಞೆ ಮಾಡಿದ್ದಾನೆ ಆ ಪಾಪಿ ಶರತ್ ಕುಮಾರ. ಇರಲಿ, ಅವರ ವಂಶದ ಬೇರೊಂದು ಕಿತ್ತು ಮುಂದೆ ಅವರ ತಂದೆ ತಾಯಿಗಳನ್ನು ಕಿತ್ತು ನನ್ನ ಛಲವನ್ನು ಸಾಧಿಸುತ್ತೇನೆ, ನನ್ನ ಛಲವನ್ನು ಸಾಧಿಸುತ್ತೇನೆ. ಬಾಪ್ರಿಯಳೇ ಬಳಿಗೀಗ, ಬಾಪ್ರಿಯಳೇ ಬಳಿಗೀಗ, ಜೀವನರ ಸಮಯ ತಾರೆ ಪ್ರೇಮ ಬಾರೆ. ಹಾಡುವ ರಾಗಕ್ಕೆ ಹಾಡುತ್ತಲಿ, ಹಾಕುವ ತಾಳಕ್ಕೆ ಕುಣಿಯುತ್ತಲಿ,
ಬೆಳ್ಮುಗಿಲೆ ಪ್ರೀತಿಗೆ ಬಾಳದ ನೀಲಿಯ ಬಣ್ಣ ಬೆಳ್ಮುಗಿಲೆ ಪ್ರೀತಿಗೆ ಬಾಳದ ಆನೆ ನಲಿಮೆಯ ನೀಡೋ ಪ್ರೇಮ, ಅಲ್ಲಿ ನೋಡು, ಚಂದ್ರನು ಪ್ರಶಾಂತವಾಗಿ ಮುಂಬೆಳಕನ್ನು ನೀಡಿ ಮನಸ್ಸಿಗೆ ಉಲ್ಲಾಸವನ್ನು ತರುತ್ತಿದೆ ಅಲ್ಲವೇ ಪ್ರೇಮ? ಹೌದೌದು ಸ್ವಾಮಿ, ನನ್ನ ಮನಸ್ಸಿಗೆ ಬಹಳ ಸಂತೋಷವಾಗುತ್ತಿರುವುದು. ಬನ್ನಿ ಪ್ರಾಣೇಶ್ವರ. ಅದು ಅಲ್ಲಿ ನೋಡಿ, ನಮ್ಮ ಮಗು ಹೇಗೆ ನಿದ್ರಿಸುತ್ತಿರುವುದು. ಹಾ ಪ್ರಾಣೇಶ್ವರ. ಪ್ರೇಮ, ಪ್ರಿಯ, ಮಗು ನಿದ್ರಿಸುತ್ತಿರುವುದು. ಬನ್ನಿ, ನಾವು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳೋಣ. ಆಗಬಹುದು. ಪ್ರಾಣೇಶ್ವರ. ಪ್ರೇಮ, ಏನಾಯ್ತು ಪ್ರೇಮ? ಸ್ವಾಮಿ, ನಾನೊಂದು ಭಯಂಕರವಾದ ಕನಸನ್ನು ಕಂಡೆನು ಪ್ರಿಯ. ಏನಾಯ್ತು ಪ್ರೇಮ? ಕನಸು ಕಂಡ ಮಾತ್ರಕ್ಕೆ ಭ್ರಾಂತಳಾಗುವುದೇ? ಅದೇನು ಹೇಳು ಪ್ರೇಮ. ಪ್ರಾಣೇಶ್ವರ, ಏನೆಂದು ಹೇಳಲಿ. ಯಮರಾಜನು ಬಂದು ನನ್ನ ಮಗುವನ್ನು ಹೊತ್ತುಕೊಂಡು ಹೋಗುವಂತೆ ಕನಸನ್ನು ಕಂಡೆನು. ನನಗೇಗೋ ಭಯವಾಗುತ್ತಿರುವುದು ಪ್ರಿಯ. ಭಯಪಡಬೇಡ ದೇವಿ, ಭಯಪಡಬೇಡ. ಭಯಪಡದೆ ಮತ್ತೇಗಿರುವುದು ಸ್ವಾಮಿ. ನವ ಮಾಸದಳು ನನ್ನ ಗರ್ಭದಲ್ಲಿ ನನ್ನ ಕಂದನನ್ನು ಉದಿಸಬೇಕು. ಹೀಗಿರುವಾಗ ಕಂದನನ್ನು ಕಳೆದುಕೊಂಡು ನಾನೇಗೆ ಜೀವಿಸಲಿ? ಸುಳೇನು ಅಪಹರಿಸಿದ ಪಾಪಾತ್ಮಕರ, ಸುಳೇನ ಅಪಹರಿಸಿದ ಪಾಪಾತ್ಮಕರ, ಪಿಡಿದವರ ಶಿರವಂ ಛೇದಿಸದವೋ ಆ ವಂಶವ ನಾಶಗೈಯುವೆನಾ. ಪ್ರೇಮ, ನನ್ನ ಕುಮಾರನನ್ನು ಅಪಹರಿಸಿದವರ ಅಪ್ರತಿಮ ಸಾಕ್ಷಿ ಆಗಿದ್ದರೂ ಸರಿ, ಅವರ ಶಿರವನ್ನು ಛೇದಿಸದೆ ಹೋದರೆ ನಾನು ಶರತ್ ಕುಮಾರನೇ ಅಲ್ಲ. ಬಲ್ಬಲ ಉಸಾರಿನ ಬೇಕಣ್ಣ, ಬಲ್ಬಲ ಉಸಾರಿನ ಬೇಕಣ್ಣ, ಬರುಡೆಯ ನುಡಿಯಲು ಭಯವಿರಲಣ್ಣ, ಬರುಡೆಯ ನುಡಿಯಲು ಭಯವಿರಲಣ್ಣ, ಬಲ್ಬಲ ಉಸಾರಿನ ಬೇಕಣ್ಣ. ಹಾಕುವೆ ದೊಡ್ಡ ಬಂಗುಲಿಗೆ ಕಣ್ಣ, ಹಾಕುವೆ ದೊಡ್ಡ ಬಂಗುಲಿಗೆ ಕಣ್ಣ, ಸಿಕ್ಕಿದರಂತೂ ಜೈಲಿಗೆ ಮರಣ. ಅದು ಸುಖವೋ ಇದು ಸುಖವೋ, ಅಳಿಯಲ್ಲಿ ಉಳಿಯಲ್ಲಿ ಕಳ್ಳತನ ಸುಖವೋ, ಅಳಿಯಲ್ಲಿ ಉಳಿಯಲ್ಲಿ ಕಳ್ಳತನ ಸುಖವೋ, ಬಲ್ಬಲ ಉಸಾರಿನ ಬೇಕಣ್ಣ. ಮಿತಿ ಮೀರಿದರೆ ಬುದ್ಧಿ ನೋಡಿ ನೋಡಿ, ನಮ್ಮ ಜನ ಎಂತ ಮಂಚನ ಕವಿಗಳು ಪಂಡಿತರುಗಳು ಬೋರ್ಡ್ ಹಾಕ್ಸ್ಬಿಡ್ತಾರೆ. 2 ಅಕ್ಷರ ಹಾಕ್ಸೊಳ್ಳೆ ಕಳ್ಳ ಅಂತ ಹಾಕಿಲ್ಲ ಬಿಡಿ. ಒಂದಾಯ್ತ ತಕ್ಕೊಂಡೆ ನೋಡಿ, ಎಷ್ಟು ಹಾಕೊಂಡೆ. ಓ
ಮಿತಿ ಮೀರಿದರೆ ತಲೆಗೇರುವುದು, ಮಿತಿ ಮೀರಿದರೆ ತಲೆಗೇರುವುದು. ಅವನಪ್ಪನಿಗೂ ಏಟ, ಅವ ತಾತನಿಗೂ ಏಟ, ಅವರಪ್ಪನಿಗೂ ಏಟ. ಬಲ್ಬಲ ಹುಷಾರಿನ ಬೇಕಣ್ಣ, ಬಲ್ಬಲ ಹುಷಾರಿನ ಬೇಕಣ್ಣ. ಬನ್ನಿ ಮಾತು ಕಾರ್ಯ ಸಾಧನೆ ಆಗುವವರೆಗೂ ಈ ದುರ್ಮುಖನ ಆತ್ಮಕ್ಕೆ ಶಾಂತಿಯೇ ಇಲ್ಲ, ಶಾಂತಿಯೇ ಇಲ್ಲ. ಆ ನಿನ್ನ ಎತ್ತ ತಂದೆ ತಾಯಿಗಳು ಆ ಪರದೇಶಿ ಶರತ್ ಕುಮಾರನು ಮುಂದಿನ ಉತ್ತರಾಧಿಕಾರಿ ಯಾರಾಗುವರೆಂದು ರೋಧಿಸುತ್ತಿರುವನು. ಚೆನ್ನಾಗಿ ರೋಧಿಸಲಿ, ಅಳು, ಚೆನ್ನಾಗಿ ಅಳು. ಮುಂದಿನ ಉತ್ತರಾಧಿಕಾರಿ ಯಾರಾಗುವರೆಂದು ಅಳು ಗೊತ್ತಾಗುವ ತನಕ ಅಳು. ದರಿದ್ರನಾದ ನಿನಗೆ ಈ ದುರ್ಮುಖನಿಂದ ದುರ್ಮರಣ, ಈ ದುರ್ಮುಖನಿಂದ ದುರ್ಮರಣ. ತಲೆ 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 ತಲೆ. ಎಲ್ಲಿ ನಡೆವೆ ದೂರ, ಎಲ್ಲೆಲ್ಲೋ ಶೋಕವೇ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೋ ಶೋಕವೇ. ಈ ಲೋಕವೆಲ್ಲ ಘೋರ, ಅಳುವ ನಗುವ ವಿಕಾರ. ನೀನೆಲ್ಲಿ ನಡೆವೆ ದೂರ, ಅಳುವ ಸತ್ಯ. ಸ್ವಾಮಿ ಅಳುವಾಗ ಎಲ್ಲ ನಂಟರು, ನಗುವಾಗ ಎಲ್ಲ ನಂಟರು, ಅಳುವಾಗ ಯಾರು ಇಲ್ಲ. ಬಲ್ಲ ನಂಟರು, ಅಳುವಾಗ ಯಾರು ಇಲ್ಲ. ನಡೆವೆ ದೂರ, ಎಲ್ಲೆಲ್ಲೂ ಶೋಕವೇ. ಸತ್ಯ. ಸ್ವಾಮಿ ಸ್ವಾಮಿ, ಇಂದೇಕೋ ನನಗೆ ಬಹಳವಾಗಿ ಬಾಯಾರಿಕೆಯಾಗುತ್ತಿರುವುದು. ಅಯ್ಯೋ, ಇಲ್ಲಿ ಎಲ್ಲಿಯೂ ಒಂದು ಸರೋವರವಿಲ್ಲವೇ? ಸತ್ಯ. ಬಯಕೆಗೆ ಅಂಜುವುದೇ? ಇಲ್ಲೇರು, ನಾನು ಜಲವನ್ನು ಹೋಗಿ ತರುತ್ತೇನೆ. ಬೇಡಿ ಸ್ವಾಮಿ, ನನಗೆ ಭಯವಾಗುವುದು. ಭಯಕ್ಕೆ ಸತ್ಯ. ಹಾಗೆ ಆಗಲಿ ಇದರ ಬೇಡ ಸತ್ಯ, ಹಾಗೆ ಆಗಲಿ ಇದರ ಬೇಡ. ಬೇಗನೆ ಬಂದು ಬಿಡಿ ಸ್ವಾಮಿ. ಬತ್ತಿ ಸತ್ಯ. ಸ್ವಾಮಿ, ಬೇಗನೆ ಬಂದು ಬಿಡಿ, ನನಗೆ ಭಯವಾಗುವುದು. ನಾನು ನೋಡ್ತಾ ಇದ್ದೀನಿ ಅಂತ ನನಗೆ ಅನುಮಾನ ಬಂದ್ಬಿಟ್ಟಾಯ್ತಲ್ಲ. ಹಾ, ಹೆಂಗವಳ ರಾಶಿ ಬರೀ ತೊಳ್ಳೆ ಹಣ್ಣಂಗಳಲ್ಲ. ಆಹಾ, ಹೆಣ್ಣು ಅದು ಹೆಂಗಿರಬೇಕು. ಆ ಹೆಣ್ಣು ಬಂದ್ರೆ ಹೀಗಿರಬೇಕು, ಅರ್ಚಿನ ಕೆನ್ನೆ ತುಂಬಿರಬೇಕು. ಹೆಣ್ಣು ಬಂದ್ರೆ ಹೇಗಿರಬೇಕು, ಅರ್ಚಿನ ಕೆನ್ನೆ ತುಂಬಿರಬೇಕು. ಆಮೇಲೆ ಕುಂಕುಮ ಇಟ್ಟಿರಬೇಕು, ಆಮೇಲೆ ಕುಂಕುಮ ಇಟ್ಟಿರಬೇಕು. ತಲೆಗೆ ಹೂವ ಮಾಡ್ದಿರಬೇಕು. ಹೆಣ್ಣು ಬಂದ್ರೆ ಹೇಗಿರಬೇಕು, ಅರ್ಚಿನ ಕೆನ್ನೆ ತುಂಬಿರಬೇಕು. ಚಿನ್ನ ಒಟ್ಟಿಯಾಗಿ ನೀನಿದ್ದೆ, ಜಂಟಿಯಾಗಿ ನಾ ಬಂದೆ. ಒಂಟಿಯಾಗಿ ನೀನಿದ್ದೆ, ಜಂಟಿಯಾಗಿ ನಾ ಬಂದೆ.
ತಂಡಗಿಂತ ಮಾಡಬೇಡ ಕಣ್ಣೆ ಎಲ್ಲ ಎಣ್ಣೆ ಹೆಣ್ಣು ಬಂದ್ರೆ ಹೀಗಿರಬೇಕು ಅರ್ಚಿನ ಕೆನ್ನೆ ತುಂಬಿರಬೇಕು ಅಪ್ಪ. ಹೆಣ್ಣು ಬಂದ್ರೆ ಹೀಗಿರಬೇಕು ಬೇಡಪ್ಪ. ಅರ್ಚಿನ ಕೆನ್ನೆ ತುಂಬಿರಬೇಕು ಚಿನ್ನ ಅಪ್ಪ. ನೋಡ ನಡೆವಾಗ ನಗ್ತ ಅಪ್ಪ ನನ್ನ ಏಕಪ್ಪ ಕಾಡುತ್ತಿರುವೆ ನನ್ನ ಸ್ವಾಮಿ ನನಗಾಗಿ ಜಲವನ್ನು ತರಲು ಹೋಗಿರುವರು ದಯಮಾಡಿ ನನ್ನನ್ನು ಏನು ಮಾಡಬೇಡ ಬಿಟ್ಟು ಬಿಡಪ್ಪ ನಡೆಯೋಗ ಭಾಳ ಅನುಕೂಲ ಆಯ್ತು ಅಂತ ಅದಂತ ಬಿಟ್ಟಿ ಮಗ ಅಂದೆ ಸತ್ತು ಅಂತ ಅಯ್ಯೋ ಇದು ಯಾಕಯ್ಯ ಹೀಗೆ ಆಡುತ್ತಿರುವೆ ಅಣ್ಣ ನನ್ನನ್ನು ನಿನ್ನ ಸಹೋದರಿ ಎಂದು ಭಾವಿಸು ನೋಡು ಅಲ್ವೇ ನಾನು 22 ವರ್ಷ ಅರ್ಧದ ಹುಡುಗ ಆ ನನ್ನ ಬಣ್ಣ ಕಸ್ತೂರಿ ಬಣ್ಣ ನನ್ನ ಗುಣ ಚಿನ್ನದಂತ ಗುಣ ಬೇಡ ಇನ್ನು ಕಳ ಅನ್ಸಿದ್ದೀನಿ ಪರಮಾತ್ಮ ನೀನ್ ಸೇವೆಯನ್ನ ಮಾಡ್ತೀನಿ ಆಹಾ ಆಹಾ ಅಯ್ಯೋ ಪರಮಾತ್ಮ ನನ್ನನ್ನು ರಕ್ಷಿಸಲು ಯಾರೂ ಇಲ್ಲವೇ ನೋಡು ನೋಡು ಅಪ್ಪ ನನ್ನನ್ನು ಬಿಟ್ಟು ಬಿಡಪ್ಪ ಇನ್ನೊಂದು ಹೆಣ್ಣು ಮಕ್ಕಳು ನನ್ನ ಅಪ್ಪಗೆ ಅಂದಾಡ ಅಣ್ಣ ಅನ್ನಲೇ ಆಹಾ ಆ, ಆ ಆ. ಏ ಅಯ್ಯಯ್ಯೋ, ಪರಮಾತ್ಮ. ಮುತ್ತಿನಂತ ಮಾತಾಡ ಮಗುಲ್ ಮಗಳೇ ಓ ಅತ್ತೆ ಮಗಳೇ ಈ ಕಲ್ಲು ಜಮದ ನೀನು ಆಗಬೇಕು ನಿಂಗಂತೂ ತಾನಿನ ಕಟ್ಟಲೇಬೇಕು ಬಿಡಯ್ಯ. ನನ್ನಲ್ಲಿ ಸರಸ ಆಡಲೇಬೇಕು ನಾನು ನೀನು ಬೆಳೆಯಲೇಬೇಕು ನನ್ನಲ್ಲಿ ಸರಸ ಆಡಲೇಬೇಕು ನಾನು ನೀನು ಬೆರೆಯಲೇಬೇಕು ಚಂದುಳ್ಳಿ ಚಂದ್ರ ನಿನ್ನ ಸೇರಬೇಕು ಚಂದುಳ್ಳಿ ಚಂದ್ರ ನಿನ್ನ ಸೇರಬೇಕು ಜೋಗುಳ್ಳ ಆಡುತ್ತಾ ಹಾಡಲೇಬೇಕು ಅಯ್ಯಯ್ಯೋ, ಪರಮಾತ್ಮ. ಮುತ್ತಿನಂತ ಮಾತಾಡ ಮಾವೂರ್ ಮಗಳೇ ಓ ಅತ್ತೆ ಮಗಳೇ ಈ ಕಳ್ಳುಂಡ ಮಗನಿನ್ನು ಆಗಬೇಕು ನಿನಗಂತೂ ತಾಲಿ ಬೇಡ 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 ಏ ನಡೆ ಮಗ